नमस्कार समस्त आयुषवाहिनी वीक्षक वर्धन आईवीएफ सेंटर अर्पित संतान भाग्य विशेष नेर प्रसार कार्यक्रम के निमेलू आत्मीय स्वागत नानु शशिकला वीक्षक मन मगुअ्रे खंडित कुटुंब तुम्बे चेना जन हेण्लू तन तायी पड़ो संतोष सुख नेम्मदी निजवागलू अब ऊहे निलकदे रीति एो जन हेण्लू तन तायतन अनुभवस्ती बंजितन अण्मात्रवल आब समेत आतंक कण्णीर मन हेलबू इन बंजितन साकु महिता नम कार्यक्रम नमंदे वर्धन आईवीएफ सेंटर न मुख्य डॉक्टर विजय कुमार पीके कार्यक्रम के बर्माकोण डॉक्टर कार्यक्रम के स्वागत नमस्कार वीक्षक नेर प्रसार कार्यक्रम नेर कब गंडसरागली हेंगसरागली यावदे रीतिया इंजरिके मुजुगर पड़दीरा या समस्या कार्यक्रम आगिरोद्रिंद यावदे रीति नाचिके पड़दीरा नेर कार्यक्रम करेयन्नु बंजितनद प्रश्न अथवा अनुमान स्वतः निमगे समस्या काड्तिद्दल्लि खंडितवागलू कार्यक्रम के करेयन्नु निम्म प्रश्नेयन्न केळबहुदागिदे निम्म प्रश्नेगे सूक्तवाद उत्तरवन्न डाक्टर अवरु नीडुत्तारे इन्नु नीवु करे माडबेकादंत नंबर निम्म टीवी स्क्रीन मेले बर्ता इदे 08 स्टार्ट आगे नंबर के करे नेर कार्यक्रम डॉक्टर बड़ी डॉक्टर बंजेतन कैद्रे गाबरी अन्सते आतंक अन्सते बंजेतन अंदागल गंडल सूक्ष्म समस्या यारीगू सूक्ष्म समस्या मद्वे आगे प्रयत्न पट वर्ष मकल आगे अद्वे बंजेतन अंत ना डेफिनेशन इनफर्टी अंत अंदर और यदे प्रोटेक्षन अरे पिल्स यूज मे कॉन्डम्स यूज मे मकुल बे प्रयत्न पट्टा वर्ष आगदे यदे ऐजीरली वयसरलीदे कपल्स ना इनफर्टी डेफिनेशन अंदर ऐनर्थ और डॉक्टर हर बंद मतडू को मत ट्रीटमेंट तक ना दिन नाते अद्र बे ना गमन को मद्वे आता मद्वे आगू एर तिंग जो इन हस्बैंड एलो हर इवर हर या वर्क इंपारटेंटली इन फैमिली प्लानिंग अंतर इन इन बेड़ नमेंगे ब्यनस इन मकुल बेड़ वो ईद वर्ष फस्टू नमद करियर नोड़को आम दुडो अंतर यह स्थितल ना दिन नम ऐन वयसली वो मद्वे आगदे वयस जास्ती आगे मोदले वयस कड़मे मद्वे आगद आमले वर्षदे वर्ष वर्ष मकुल आगद अद कल होती मद्वे आगदे 30 वर्ष के आमल प्लानिंग मकुल मूवत मेले आवेनगतरे बंजेतन अ केसस जास्ती आगता होते इनफर्टी केसस बर्ता बर्ते जास्ती आगता या वो ऐज सर्टन ऐजल मकल आता आ ऐजल सक्सेस रेट जास्ती फर्टिलिटी पोटेंशियल जास्ती कॉम्प्लिकेशन जास्ती मत अनामलस बेबी अंदर डिफेक्टिव बेबीस अब तुम कड़मे वयस्स कमी सक्सेस जास्ती अंदर बंजेतन बेग निवारण मोदी वयस जास्ती आदर लेट आगे बंद तुम कष्ट आगते अलटर्नेटिव रूट्स हूकते नमकू आ सक्सेस दूर होता अदे वीक्षक वे हेतनी मद्वे आगे निम्ब वयस गमन नहीं प्लानिंग सपोज नहीं इपत् वर्ष इपत् वर्ष के मद्वे आदि अफकोर्स प्लानिंग वर्ष अथवा एर वर्ष आमले मकुल बेंदा सीरियस ट्रई मे मूवत्क वर्ष मू इन आवलू प्लानिंग वर्ष एर वर्ष मूव वर्ष मेले मद्वे आदि निम्न प्लानिंग अब जीरो अंदर ऐनर्थ मद्वे आगे वो मकुल आमले प्लानिंग मे अब वे अरे उदाहरण अंतर्रे बंजितन के अंत या मूव वर्ष मेले हेण्मक् एग् कौंटू मत क्वालिटी एरू कड़म आगता होते पुरुषर वीरने कौंटू अरे कौंट कड़म आगते मोटिलिटी कड़म आगते मत मार्फोलॉजिकल अब्नॉर्मल स्पर्म जास्ती बरते आम लैंगिक समस्या बरतवे आम इवर हेण्मक्ली फैबर गड्डे तुम दौड़दाता होते अथवा सिस्ट बरते इनफेक्षन आगते ईनो कारण अब मल्टिपल इनफर्टी प्रॉब्लम्स बरते अरे पुरुष बंदा हेण्मक बंदा एरू ना कैलक्युलेट प्रोग्नोस्टिक फैक्टर्स अंत अरे मटिगे सक्सेस आगती अंत हेल्ती अब तुम जास्ती अरे तुम तुम कड़मे आगते इन 35 वर्ष मेले मांगा अदे नमल दिन नोड़े इनफर्टी केसस् रईज आगता है याके गए निम्ब कण्डारे ना या ना नम सिसम डिजिटलाइज मी मानवन शरीर फास्ट मूव मे एलू अटेमी अब आ रीति आगे साध्यू कूतकोले वो मत फास्ट आरने मत कष्टपड़दे बरु
ಈ ರೀತಿ ಸಿಸ್ಟಮ್ ಇರಬೇಕಾದ್ರೆ ನಮ್ಮ ದೇಹ ಅದಕ್ಕೆ ಅಕಾಮಡೇಟ್ ಆಗೋದಿಲ್ಲ. ಅಂದ್ರೇನು, ನಾವು ತಿನ್ನೋ ಆಹಾರ ಇನ್ಪುಟ್ ಎಷ್ಟಿರುತ್ತೋ ಔಟ್ಪುಟ್ಟು ಅಷ್ಟೇ ಇರಬೇಕು. ಜಾಸ್ತಿ ಕ್ಯಾಲರೀಸ್ ತಗೊಂಡ್ಬಿಟ್ಟು ಕ್ಯಾಲರಿ ಬರ್ನ್ ಮಾಡೋದು ತುಂಬ ಕಡಿಮೆ ಆದಾಗ ಏನಾಗುತ್ತೆ, ಬೊಜ್ಜು ಬರುತ್ತೆ. ಆ ಟೈಮಲ್ಲಿ ಬೊಜ್ಜು ಬಂದ ತಕ್ಷಣವೇ ನಿಮಗೆ ಎಲ್ಲ ರೋಗಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಒಂದೇ ಒಂದೇ ನೋಡಿ, ಒಂದು ಒಬೆಸಿಟಿ ಅನ್ನೋದ್ರಿಂದ ಎಲ್ಲಾನು ರೋಗ ಬರುತ್ತೆ. ಏನು ನಮ್ಮ ಇನ್ಫರ್ಟಿಲಿಟಿ ಸಂಬಂಧಪಟ್ಟಂತೆ ಹೇಳ್ತೀನಿ ನಿಮಗೆ, ಬೇರೆ ಕಾರ್ಡಿಯಾಕು, ರೀನಲ್ಲು, ಲಿವರು, ಬ್ರೈನು, ಅದೆಲ್ಲ ಬೇರೆ ಬೇರೆ ಸಿಸ್ಟಮ್ ಇದೆ. ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಮ್ಮ ಬಂಜತನಕ್ಕೆ ಏನು ಪ್ರಾರಂಭ ಆಗುತ್ತಂದ್ರೆ, ಈಗ ಪುರುಷರೇ ಅನ್ಕೊಳ್ಳಿ, ಒಬೆಸಿಟಿ ಬಂದ ತಕ್ಷಣ ಅವ್ರಿಗೇನಾಗುತ್ತೆ, ಅವ್ರ ಹೈಟ್ಗೆ ವೆಯ್ಟ್ಗೆ ಮ್ಯಾಚಿಂಗ್ ಇರಲ್ಲ, ವೆಯ್ಟ್ ಜಾಸ್ತಿ ಆಗುತ್ತೆ. ವೆಯ್ಟ್ ಜಾಸ್ತಿ ಆದಂಗೆಲ್ಲ ಬಿ ಪಿ ಬರುತ್ತೆ, ಮತ್ತೆ ಬಿ ಪಿ ಬಂದಂಗೆಲ್ಲ ಒಬೆಸಿಟಿ ಅಂದರೆ ಒಬೆಸಿಟಿಯಿಂದ ಶುಗರ್ ಬರುತ್ತೆ. ಶುಗರ್ ಬರೋದ್ರಿಂದ ಲೈಂಗಿಕ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಏನು ಅವರಿಗೆ ಆಸಕ್ತಿನೇ ಬರಲ್ಲ, ನ್ಯೂರೋಪತಿ ಅಂತ ಆಗುತ್ತೆ. ಲಾಂಗ್ ಟರ್ಮ್ ಶುಗರ್ ಇದ್ರಿಂದ ನರ್ವ್ಸ್ ಎಲ್ಲ ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಎರೆಕ್ಷನ್ ಆಗೋದಿಲ್ಲ, ಲೈಂಗಿಕ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಮತ್ತೆ ಈ ಒಬೆಸಿಟಿಯಿಂದ ಸ್ಕ್ರೋಟಲ್ ಟೆಂಪರೇಚರ್ ಜಾಸ್ತಿ ಆಗುತ್ತೆ, ಅದರಿಂದ ವೀರಾಣು ಕೌಂಟು ಉತ್ಪತ್ತಿ ಆದ ತಕ್ಷಣ ಹೀಟಿಂದ ಎಲ್ಲ ಸತ್ತೋಗ್ತಾ ಇರ್ತವೆ. ಅಂದರೆ ಮೊಟಿಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ, ಅಬ್ನಮಲ್ ಸ್ಪಾಂಪ್ ಬರುತ್ತೆ, ಟೆಸ್ಟಿಕ್ಯುಲರ್ ಸೈಜು ಕಡಿಮೆ ಆಗುತ್ತೆ. ಇದರಿಂದ ಏನಂದ್ರೆ ಬರ್ತಾ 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 ಅವ್ರು ನೋಡ್ತಾ ಇದ್ದಂಗೆಲ್ಲ 2-5 ವರ್ಷ ಹಿಂದೆ ಮಾಡಿರ್ತಾರೆ ಸೆಮೆಂಟ್ ಟೆಸ್ಟ್, ಅವಾಗ 146 ಮಿಲಿಯನ್ 50 ಮಿಲಿಯನ್ ಇರುತ್ತೆ, ಇವಾಗ ನೋಡಿದ್ರೆ 5 ಮಿಲಿಯನ್ ಬಂದಿರುತ್ತೆ. ಏನು ಡಾಕ್ಟರ್ ಇಷ್ಟೊಂದು ಕಡಿಮೆ ಆಯಿತು ಅಂತ, ಕಡಿಮೆ ಆಗಿದ ಕಾರಣ ನೀವೇ. ಒಂದು ನಿರ್ಲಕ್ಷ್ಯಕತೆ, ಮತ್ತು ಇನ್ನೊಂದು ನಿಮ್ಮ ದೇಹವನ್ನು ಸರಿಯಾಗಿ ದುಪ್ಪಟ್ಟು ಮಾಡಿಕೊಂಡು ಮೂರುಪಟ್ಟು ಮಾಡಿಕೊಂಡು ಬೆಳೆಸಿದ್ದು ನೀವೇ, ತಿಂದಿದ್ದಾರು ನೀವೇ, ಅದ್ರ ಬಗ್ಗೆ ಅರಿವು ಇಲ್ಲದೇ ನೀವೇ ಮಾಡಿದ್ದು. ಅದಕ್ಕೇನೆ ವೀಕ್ಷಕರೇ, ಒಂದು ನಿಮ್ಮ ದೇಹ ಅಂದರೆ ನಿಮ್ಮ ಶರೀರವನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ, ಅಂದರೆ ಇಂಜಿನ್ ಆಯಿಲ್ ಅಂದರೆ ಏನು ತಿಂತೀರಾ ಅದನ್ನು ನಿಗಾ ಇಟ್ಕೊಂಡು ತಿಂದು ಅದನ್ನು ಔಟ್ಪುಟ್ ಎಷ್ಟು ಮಟ್ಟಿಗೆ ಎಕ್ಸಸೈಸ್ ಮಾಡಬೇಕು, ಏನು ಮಾಡಬೇಕು, ಎಲ್ಲಾನು ಕರೆಕ್ಟಾಗಿ ಇಟ್ಕೊಂಡ್ರೆ ಬಂಜತನದವರು ತಂತಾನೇ ದೂರ ಹೋಗುತ್ತೆ, ಯಾವುದೇ ಸಮಸ್ಯೆಯಿಂದ ನಿಮ್ಮ ಮಕ್ಕಳಾಗುತ್ತೆ. ಬಟ್ ನಮ್ಮ ದಿನನಿತ್ಯದಲ್ಲಿ ಬಂಜತನ ಕಾರಣಗಳು ತುಂಬ ಜಾಸ್ತಿ ಆಗ್ತದೆ. ಮೊದಲು ಪುರುಷರಲ್ಲೇ ಹೆಣ್ಮಕ್ಕಳಲ್ಲೇ ಕಾಣಿಸ್ತದೆ, ಇವಾಗ ಪುರುಷರಲ್ಲಿ ಸಮಾನವತ್ತವಾಗಿ ಕಾಣಿಸ್ತಾ ಇದೆ. ಅಂದರೆ ಏನು, ಇವರು ಎಷ್ಟು ಫೀಮೇಲ್ ಇನ್ಫರ್ಟಿಲಿಟಿ ಇದೆಯೋ ಅಷ್ಟೇ ಮೇಲ್ ಇನ್ಫರ್ಟಿಲಿಟಿ ಇದೆ. ಮತ್ತು ಬರ್ತಾ ಬರ್ತಾ ಜಾಸ್ತಿ ಆಗ್ತದೆ, ಇವಾಗ 35% ಜಾಸ್ತಿ ಆಗಿದೆ. ಅದಕ್ಕೆ ಎಲ್ಲ ಕಾರಣ ನಾವೇ ಮಾಡಿಕೊಂಡಿದ್ದು. ಸ್ವತಃ ನಮ್ಮಲ್ಲಿ ಚೇಂಜಸ್ ಮಾಡಿಕೊಂಡಾಗ ನಾವು ಅದಕ್ಕೆ ಭೋಗಲೇಬೇಕು. ಅಂದರೆ ಏನರ್ಥ, ನಾವು ಅದ್ರ ಬಗ್ಗೆ ಅದರ ಎಲ್ಲ ಶ್ರಮಪಟ್ಟು ಮಾಡಿದ್ರೆ ಮಾತ್ರ, ನಿಮಗೆ ಅವೇರ್ನೆಸ್ ಇದ್ದರೆ ಅದು ಮಾತ್ರ ನಿಮಗೆ ಸಾಧ್ಯ ಇದೆ ಇನ್ಫರ್ಟಿಲಿಟಿ ನಿವಾರಣೆ ಮಾಡೋಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಬಂಜಿತನ ಅನ್ನೋದು ಮಾತ್ರ ನಮ್ಮ ಒಂದು ಸಮಸ್ಯೆಯಿಂದ ಅಲ್ಲ, ನಾವು ಮಾಡ್ಕೊಳ್ಳುವಂತ ಸಮಸ್ಯೆಯಿಂದಲೂ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಒಂದು ಆರೋಗ್ಯದ ಮೇಲೆ ಸೀಮಿತವಾಗಿರ್ಬೋದು, ನಾವು ಸೇವಿಸುವಂತ ಆಹಾರ ಆಗಿರ್ಬೋದು, ದೈನಂದಿನ ಚಟುವಟಿಕೆಯಿಂದ ಆಗಿರ್ಬೋದು, ಈ ರೀತಿಯಿಂದಲೂ ಕೂಡ ಬಂಜಿತನ ಕಾಡ್ಲಿಕ್ಕೆ ಆರಂಭ ಆಗುತ್ತೆ ಅನ್ನೋದನ್ನ ಈಗ ತಾನೇ ಡಾಕ್ಟರ್ ತಿಳಿಸಿಕೊಟ್ಟಿದ್ದಾರೆ. ನಾವು ಸೇವಿಸುವಂತ ಆಹಾರ ಆಗಿರ್ಬೋದು, ಜೀವನ ಶೈಲಿ ಕ್ರಮಬದ್ಧವಾಗಿದ್ರೆ ಈ ರೀತಿಯ ಸಮಸ್ಯೆಗಳು ಯಾವುದೇ ಕಾರಣಕ್ಕೆ ನಮ್ಮನ್ನ ಕಾಡೋದಿಲ್ಲ. ಇನ್ನು ನೇರಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡಬಹುದು, ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅಂದ್ರೆ ಬಂಜಿತನದ ಕುರಿತಾಗಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ವೀಕ್ಷಕರೇ, ನೀವು ಕೂಡ ವರ್ಧನ ಐವೇವ್ ಸೆಂಟರ್ಗೆ ಭೇಟಿನ ನೀಡಬೇಕು ಎಂಬಲ್ಲಿ ಟೋಟಲ್ ಆಗಿ 2 ಶಾಖೆಗಳಿದೆ. ಬೆಂಗಳೂರಿನ ರಾಜಾಜಿನಗರ್ನಲ್ಲಿ 1 ಶಾಖೆ ಇದೆ ಮತ್ತು ಬಾಣಸ್ವಾಡಿಯಲ್ಲಿ 1 ಶಾಖೆ ಇದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆಯನ್ನು ಮಾಡಿದ್ರೆ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ಬಹುದು. ಇನ್ನು ಡಾಕ್ಟರ್, ಆಗ್ಲೇ ನೀವು ಹೇಳಿದ್ರೆ ಸ್ಪರ್ಮ್ ಕೌಂಟ್ಸ್ ಕಡಿಮೆ ಇದ್ದಾಗ ಅಂತ, ಆದ್ರೆ ಕೆಲವು ಗಂಡಸರಿಗೆ ಸ್ಪರ್ಮ್ ಕೌಂಟ್ಸ್ ಚೆನ್ನಾಗೇ ಇರುತ್ತೆ, ಸ್ಪರ್ಮ್ ಕೂಡ ಚೆನ್ನಾಗಿರುತ್ತೆ, ವೀರ್ಯಾನು ಆರೋಗ್ಯವಾಗೂ ಸಹ ಇರುತ್ತೆ, ಆದ್ರೂ ಕೂಡ ಎಷ್ಟು ಪ್ರಯತ್ನ ಪಟ್ಟರು ಮಕ್ಕಳಾಗ್ತಾ ಇರೋದಿಲ್ಲ. ಇದಕ್ಕೆ ಕಾರಣ ಖಂಡಿತವಾಗಿಯೂ ಸ್ಪರ್ಮ್ ಕೌಂಟು ನಾರ್ಮಲ್ ಆಗಿದ್ದು ಕೌಂಟ್ ಮೊಟ್ಟಡಿ ಚೆನ್ನಾಗಿದ್ದು ಆಗೋದಿಲ್ಲ. ಅದಕ್ಕೆ ಎಷ್ಟೊಂದು ಸಲ ನಾವು ಏನು ಮಾಡ್ತಿದ್ರೆ, ಸ್ಪರ್ಮ್ ಸೆಮಿನಲಿಸ್ ಮಾಡಿರ್ತಾರಲ್ವಾ, ಪೆರಿಫೆರಲ್ ಮಾಡ್ಕೊಂಡು ಬಂದಿರ್ತಾರೆ, ಡಾಕ್ಟರ್ ಎಲ್ಲ ಚೆನ್ನಾಗಿದೆ ನೋಡಿ ನೋಡಿ ಅಂತ ಒಂದು 10 ಪ್ರಿಂಟ್ ಇರುತ್ತೆ. ಅಂದ್ರೆ ಒಂದು 2-3 ವರ್ಷ ಮಾಡಿರ್ತಾರೆ. ಬಟ್ ಒಂದು ವಿಷಯಕ್ಕೆ ಹೇಳ್ತೀನಿ ವೀಕ್ಷಕರ, ಇಂಪಾರ್ಟೆಂಟ್ ಅಂದರೆ ಸ್ಪರ್ಮ್ ಅನಾಲಿಸಿಸಲ್ಲಿ ಡೀಟೇಲ್ ಅನಾಲಿಸಿಸ್ ಅಂತ ಇರುತ್ತೆ. ಅಂದ್ರೆ ಆ್ಯಸ್ ಎ ನಮ್ಮ ಇನ್ಫರ್ಟಿಲಿಟಿ ವರ್ಧನಲ್ಲಿ ನಾವು ಏನು ಮಾಡ್ತಿದ್ರೆ, ಅಡ್ವಾನ್ಸ್ಡ್ ಸ್ಪರ್ಮ್ ಅನಾಲಿಸಿಸ್ ಅಂತ ಮಾಡ್ತೀವಿ. ಅಂದ್ರೆ ಏನರ್ಥ, ಒಂದು ವೀರಾಣ ತಗೊಂಡ್ಬಿಟ್ಟು ಅದು ಪೊಟೆನ್ಷಿಯಲಿಟಿ ಫರ್ಟಿಲಿಟಿ ಆಗಕ್ಕೆ ಆಗುತ್ತಾ ಇಲ್ಲ ಅಂತ ಚೆಕ್ ಮಾಡ್ತೀವಿ. ಅದಕ್ಕೆ ಸಪ್ರೇಟ್ ಟೆಸ್ಟ್ ಬರ್ತವೆ. ಈಗ ನೀವು ಏನು ಲ್ಯಾಬಲ್ ಮಾಡ್ತಿಲ್ಲ ಹೊರಗಡೆ, ಆ ಲ್ಯಾಬಲ್ ಕಾಮನ್ ಆಗಿ ಬ್ಲಡ್ ಚೆಕಪ್ ಮಾಡೋ ಲ್ಯಾಬಲ್ ಹೋದ್ರೆ ನಿಮ್ಗೆ ಅದು ಮಾಡೋದಿಲ್ಲ. ಅವ್ರೇನು ಮಾಡ್ತಾರೆ, ಒಂದು ಸೆಮಿನಲಿಸಿಸ್ ಬಂತ ಒಂದು ನೋಡ್ತಾರೆ, ಕೌಂಟ್ ಎಷ್ಟಿದೆ ಮೊಟ್ಟಿಲಿಟಿ ಇದೆ ಅಷ್ಟೇ ಬರೀತಾರೆ. ಬಟ್ ಅಡ್ವಾನ್ಸ್ ಸೆಮಿನಲಿಸಿಸ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, 6-8 ಅವರ್ಸ್ ಬೇಕಾಗುತ್ತೆ, ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಸ್ಲೈಡ್ ಮಾಡಬೇಕಾಗುತ್ತೆ, ಸ್ಟ್ರೈನ್ ಮಾಡಬೇಕಾಗುತ್ತೆ, ಮತ್ತು ಅದನ್ನು DNA ಫ್ರಾಗ್ಮೆಂಟೇಷನ್ ಇಂಜೆಕ್ಷನ್ DFI ಅಂತ ಮಾಡಬೇಕಾಗುತ್ತೆ, ತುಂಬ ಇದೆ. ಅದನ್ನೆಲ್ಲ ಮಾಡಿದ್ರೆ ಮಾತ್ರ ನಿಮಗೆ ಆ ಒಂದು ಪುರುಷರಲ್ಲಿ ಮುಂದೆ ಮಕ್ಕಳಾಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ನೀವು ಏನು ರಿಪೋರ್ಟ್ ತೊಗೊಂಬಂದು, ಎಲ್ಲ ನಮ್ಮ ಹತ್ರ ಬರ್ತಾರೆ, ನೋಡಿ ಡಾಕ್ಟರ್ ಎಲ್ಲ ಚೆನ್ನಾಗಿತ್ತು, ನಮ್ದು ಡಾಕ್ಟರ್ ಎಲ್ಲ ಹೇಳಿದೆ ನೋಡಿ, ಎಲ್ಲರೂ ಮಾಡಿದ್ದಾರೆ ಮಾಡಿದ್ದಾರೆ ಅಂತ. ಬಟ್ ಅದನ್ನು ನಾವೇನು ಮಾಡ್ತೀವಿ, ಯಾವ ಲ್ಯಾಬಲ್ ಮಾಡಿದರೆ ಏನು ಎರರ್ ಆಗಿದೆ, ಅವನು ಯಾರು ಮಾಡಿದ ಹುಡುಗ ಅಥವಾ ಅಲ್ಲಿ ಲ್ಯಾಬ್ ಪರ್ಸನ್ ಹೇಗಿದ್ದಾರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೇ ಒಂದೇ ಒಂದು ಸಿಂಪಲ್ ಸೆಮಿನಲಿಸಿಸಲ್ಲೂ ತುಂಬ ಡಿಫಾಲ್ಟ್ಸ್ ಇರುತ್ತೆ.
ಮತ್ತೆ ಅದನ್ನ ಒಳ್ಳೆ ಕಡೆ ಮಾಡಿಸಬೇಕು ಅಂದ್ರೆ ಏನು ಇಲ್ಲಿ ಅಡ್ವಾನ್ಸ್ಡ್ ಸೆಮಿನ ಅಂದ್ರೆ ನಿಮಗೆ ಎಲ್ಲಿ ಇನ್ಫಿನಿಟಿ ಸೆಂಟರ್ ಇದೆಯೋ ಅಂತ ಕಡೆ ಮಾತ್ರ ಇದು ಅವೈಲಬಿಲಿಟಿ ಇರುತ್ತೆ ಎಲ್ಲಾ ಸೆಂಟರ್ ಅಲ್ಲೂ ಈಗ ಯಾವುದೇ ಲ್ಯಾಬ್ ಇರಲಿ ಅಲ್ಲಿ ಯಾವಾಗ ಇನ್ಫಿನಿಟಿ ಸೆಂಟರ್ ಇರುತ್ತೆ ಬ್ಯಾಕಪ್ ಇರುತ್ತೆ ಅಂತರ್ ಮಾತ್ರ ಇದು ಮಾಡಕ ಸಾಧ್ಯ ಯಾಕಂದ್ರೆ ಅದಕ್ಕೆ ಸೆಪರೇಟ್ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅವರಿಗೆ ಅಷ್ಟು ಇನ್ಪುಟ್ ಬೇಕಾಗುತ್ತೆ ಅವರು ಇನ್ವೆಸ್ಟ್ ಮಾಡೋದಕ್ಕೆ ದುಡ್ಡು ಅಷ್ಟು ಬರುತ್ತೆ ನೋಡ್ತಾ ಇರ್ತಾರೆ ನಮ್ಮಲ್ಲಿ ಆ ತರ ಇಲ್ಲ ಯಾಕಂದ್ರೆ ನಮ್ಮದು ಬೇಸಿಕ್ ಏನು ಒಂದು ಮಗು ಮಾಡಬೇಕಂತ ಆಸೆ ಇರುತ್ತೆ ನಾವೇನ್ ಮಾಡ್ತೀವಿ ಯಾವುದೇ ಒಂದು ಸೆಲ್ ಬಂದಾಗ ಅದರ ಪೊಟೆನ್ಷಿಯಲಿಟಿ ಎಷ್ಟು ಆಗುತ್ತಾ ಇಲ್ಲ ಅಂತ ನೋಡ್ತೀವಿ ಯಾಕಂದ್ರೆ ನನಗೆ ಪುರುಷರಿಗೆ ನಾವು ಕೌನ್ಸಿಲಿಂಗ್ ಮಾಡಬೇಕಲ್ಲ ಈಗ ನಿಮ್ಮದು ಸಕ್ಸೆಸ್ ಎಷ್ಟು ಆಗುತ್ತೆ ಅಂತ ಕೇಳ್ತಾರೆ ಅವರು ನೋಡಿ ನೀವು ಮಾಡಿದ್ರಾ ನಮ್ಮಲ್ಲಿ ಅನಾಲಿಸಿಸ್ ಹೇಗಿದೆ ನಿಮ್ದು ನೋಡಿ ಅಂತ ಹೇಳ್ತೀವಿ ಇನ್ಫ್ಯಾಕ್ಟ್ ಅವರಿಗೂ ನಾವು ಸ್ಲೈಡ್ ತೋರಿಸ್ತೀವಿ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಬಿಟ್ಟು ನಿಮ್ಮ ಸ್ಪರ್ಮ್ ನೋಡಿ ಏನು ಡಿಫೆಕ್ಟ್ ಇದೆ ನಾರ್ಮಲ್ ಆಗಿ ಹೇಗಿರಬೇಕು ಅಬ್ನಾರ್ಮಲ್ ಹೇಗಿದೆ ನಿಮ್ದು ಸ್ಪರ್ಮ್ ಹೇಗಿದೆ ಅಂತ ಅದನ್ನು ತೋರಿಸಿದಾಗ ಹೌದು ಡಾಕ್ಟರ್ ಇದನ್ನು ಯಾಕೆ ಮಾಡಿಲ್ಲ ಅಂತಾರೆ ಹಿ ಅದಕ್ಕೆಲ್ಲ ರೀಸನ್ಸ್ ಕೊಡೋಕ್ಕೆ ನಮ್ಮ ಹತ್ರ ಇರಲ್ಲ ಬಟ್ ನಾವು ಮಾಡಿದ್ದು ಈ ರೀತಿ ಇದೆ ನಿಮ್ದು ಈ ತರ ಸ್ಪರ್ಮ್ ಇಲ್ಲ ಅದಕ್ಕೆ ಇವಾಗ ಮಾತ್ರ ಕೊಡ್ತೀವಿ 2 ತಿಂಗಳು 3 ತಿಂಗಳು ಮತ್ತೆ ರೀಚೆಕ್ ಮಾಡ್ತೀವಿ ಮತ್ತೆ ನೀವು ಬನ್ನಿ ಅಂತ ಹೇಳ್ತೀವಿ ಆವಾಗ ಅವರಿಗೆ ನಂಬಿಕೆನೇ ಬರಲ್ಲ ಅಂದ್ರೆ ಏನು ಅರ್ಥ ಒಂದು ಸೆಮೆನ್ ರಿಪೋರ್ಟ್ಸ್ ಇಂದನೇ ಎಷ್ಟು ಡಿಫಾಲ್ಟ್ ಇರುತ್ತೆ ಅಂತ ಗೊತ್ತಾಗುತ್ತೆ ನಮಗೆ ಸೊ ಅದಕ್ಕೇನೆ ವೀಕ್ಷಕರೇ ಯಾವತ್ತೂ ಅಷ್ಟೇ ನೆಗ್ಲೆಕ್ಟ್ ಮಾಡಬೇಡಿ ಡಾಕ್ಟರ್ ನಿಮ್ಗೆ ಹೇಳಿದಾಗ ಒಳ್ಳೆ ಸ್ಪರ್ಮ್ ಲ್ಯಾಬ್ ಹತ್ರ ಅಂದ್ರೆ ಒಳ್ಳೆ ಲ್ಯಾಬ್ ಅಲ್ಲಿ ಹೋಗ್ಬಿಟ್ಟು ಮಾಡಿಸ್ಬೇಕು ದುಡ್ಡು ಒಂದು 200 300 ರೂಪಾಯಿ ಜಾಸ್ತಿ ಆಗಬಹುದು ಬಟ್ ಅದಕ್ಕೆ ವ್ಯಾಲ್ಯೂಯೇಷನ್ ಅಂತಂದ್ರೆ ಒಂದು ರಿಪೋರ್ಟ್ ಇಂದ ತುಂಬಾ ವ್ಯಾಲ್ಯೂ ಸಿಗುತ್ತೆ ಅಂದ್ರೆ ಏನು ನಾವು ಯಾವ ರೀತಿ ಪ್ಲಾನಿಂಗ್ ಮಾಡಬೇಕು ಅವರಿಗೆ ಮಾತ್ರೆ ಕೊಟ್ಟರೆ ಇಂಪ್ರೂವ್ಮೆಂಟ್ ಆಗುತ್ತಾ ಅಥವಾ ಡಯಟಲ್ ಚೇಂಜಸ್ ಮಾಡಬೇಕಾ ಅಥವಾ ಇನ್ನು ಬೇರೆ ಮಾತ್ರೆ ಕೊಡಬೇಕಾ ಹೈಯರ್ ಡ್ರಗ್ಸ್ ಇದೆ ಅದಕ್ಕೂ ಕೊಡಬೇಕಾ ಅಥವಾ ಐಎಫ್ ಆಗಿ ಡೈರೆಕ್ಟ್ ಆಗಿ ಹೋಗಬೇಕಾ ಅಂತ ಯಾವ ರೀತಿ ಪ್ಲಾನಿಂಗ್ ಮಾಡಬೇಕು ಐಯುಎ ಮಾಡಬೇಕಾ ಎಲ್ಲಾನು ಗೊತ್ತಾಗುತ್ತೆ ಒಂದೇ ಒಂದು ಸ್ಪರ್ಮ್ ಅನಾಲಿಸಿಸ್ ಅಲ್ಲಿ ಅದಕ್ಕೇನೆ ಈ ಪುರುಷರಲ್ಲಿ ಸಿಂಪಲ್ ಟೆಸ್ಟ್ ಅನ್ನೋದು ಮಾತ್ರ ಮರೆಯಕ್ಕೆ ಹೋಗಬಾರ್ದು ಮತ್ತೆ ಪುರುಷರಲ್ಲಿ ಬರ್ತಾ ಬರ್ತಾ ಲೈಂಗಿಕ ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತದೆ ಅವರು ಗುಪ್ತವಾಗಿ ಇಟ್ಕೊಂಡಿರ್ತಾರೆ ಯಾಕಂದ್ರೆ ಎಲ್ಲಾ ಕಡೆನೂ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಮಾಡೋದು ಫೀಮೇಲ್ ಡಾಕ್ಟರ್ ಇರ್ತಾರೆ ಜಾಸ್ತಿ ಯಾಕಂದ್ರೆ ಅವರು ಡೆಲಿವರಿ ಮಾಡ್ತಾ ಇರ್ತಾರೆ ಅದರಲ್ಲಿ ಪಾರ್ಟ್ಲಿ ಇದನ್ನು ನೋಡ್ತಾರೆ ಅವಾಗ ಏನಾಗುತ್ತೆ ಹೆಣ್ಮಕ್ಕಳನ್ನ ಪೂರ್ತಿ ಚೆಕ್ ಮಾಡ್ತಾರೆ ಒಪ್ಕೊಳ್ತೀನಿ ಬಟ್ ಪುರುಷರು ಏನ್ ಮಾಡ್ತಾರೆ ಅಂದ್ರೆ ಅವರ ವಿಚಾರವನ್ನ ಅವರ ಸಮಸ್ಯೆಗಳನ್ನ ಹಾಗೆ ಮನಸ್ಸು ಇಟ್ಕೊಳ್ತಾರೆ ಯಾಕಂದ್ರೆ ಅವ್ರ ಹೆಣ್ಮಗಳು ನಂದು ಕೇಳ್ತಾರೆ ಇಲ್ಲ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಗುತ್ತಿಲ್ಲ ಅಂತ ಹಾಗೆ ಗೊತ್ತಾಗಿ ಇಟ್ಕೊಳ್ತಾರೆ ಆ ರೀತಿ ಮಾಡಕ್ ಹೋಗ್ಬೇಡಿ ನಮ್ಮ ವರ್ಧಾನಲ್ಲಿ ಸಪರೇಟ್ ಆಗಿ ಆಸ್ ಎ ಮೇಲ್ ಆಂಡ್ರೋಜಿಸ್ಟ್ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಮತ್ತೆ ನಮ್ಮಲ್ಲಿ ಫಿಮೇಲ್ ಗೈನಕೋಲಜಿಸ್ಟ್ ಇದ್ದಾರೆ ಅವರಿಗೆ ವೈಫ್ ಅನ್ನ ಆ ಕಡೆ ಕಳಿಸ್ಬಿಟ್ಟು ನಾವು ಪುರುಷರನ್ನ ಸೂಕ್ತವಾಗಿ ಕಂಪ್ಲೀಟ್ ಚೆಕಪ್ ಮಾಡಿ ಅವರ ಸಮಸ್ಯೆಗಳನ್ನ ಬುಡದಿಂದ ಹಿಡ್ಕೊಂಡು ಕೇಳ್ತೀವಿ ಅಂದ್ರೆ ಮದುವೆ ಆದಾಗಿಂದ ಮದುವೆಗಿಂತ ಮುಂಚೆನೆ ಹೇಗಿತ್ತು ಇವಾಗ ಹೇಗಿದ್ದೀರಾ ಎಲ್ಲಾನು ಅದನ್ನ ಚಾಟ್ ಮಾಡಿ ಸರ್ವೆ ಮಾಡಿಬಿಟ್ಟು ಕ್ವಶನ್ ಅನ್ನು ಹಾಕೊಂಡು ಮಾಡಿದಾಗ ನಮಗೆ ಪರಿಹಾರ ಅನ್ನೋದು ಅವರಿಗೆ ಖಂಡಿತ ಅವರಿಗೆ ಅವರಿಗೆ ಕಾಣಿಸುತ್ತೆ ಹೌದು ಡಾಕ್ಟರ್ ಇದೆಲ್ಲ ನಮ್ಗೆ ಏನು ಕೇಳಿರಲಿಲ್ಲ ನೀವು ಕರೆಕ್ಟ್ ಆಗಿ ಕೇಳಿದ್ರಿ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿದ್ದೀರಾ ನಾನು ಇದನ್ನ ಹೇಗೆ ಮಾಡ್ಬೇಕಂತ ನಂಗೆ ಗೊತ್ತಾಗಿದೆ ಮತ್ತೆ ನಾನು 2 ತಿಂಗಳು ಬಿಟ್ಕೊಂಡು ನಾನು ಮಾತ್ರೆ ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ ಆ 2-3 ತಿಂಗಳಲ್ಲಿ ಎಷ್ಟೊಂದು ಜನ ಕನ್ಸೀವ್ ಆಗ್ತಾರೆ ಯಾಕೆಂದ್ರೆ ಅವ್ರಿಗೆ ಅವೇರ್ನೆಸ್ ಇರಲ್ಲ ಅದನ್ನ ಕೊಡ್ತೀವಿ ಮತ್ತೆ ಟ್ರೀಟ್ಮೆಂಟ್ ಕೊಡ್ತೀವಿ ಮತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ತಿಳುವಳಿಕೆ ಜಾಸ್ತಿ ಬರುತ್ತೆ ಮತ್ತೆ ಯಾವಾಗ ಅಟೆಂಡ್ ಮಾಡ್ಬೇಕು ಅಂತ ಎಲ್ಲ ಗೊತ್ತಾಗುತ್ತೆ ಇದರಿಂದ ಪುರುಷರ ಸಮಸ್ಯೆಗಳನ್ನ ಹಾಗೆ ನಾವು ಕ್ಲಿಯರ್ ಮಾಡಬಹುದು ಅದನ್ನ ಅದಕ್ಕೆ ನಾವು ಮೇಲ್ ಆಗಿರೋದ್ರಿಂದ ಪುರುಷರ ಸಮಸ್ಯೆಗಳು ಏನೇ ಇರಲಿ ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಡೀಟೇಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ ವೀಕ್ಷಕರೇ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನು ಮಾಡಬಹುದು ನೀವು ಕರೆ ಮಾಡಬೇಕಾದಂತ ನಮ್ಮ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ದಯವಿಟ್ಟು ಯಾವುದೇ ರೀತಿಯ ಮುಜುಗರ ಪಡದೆ ನಾಚಿಕೆ ಪಡದಿರಾ ಗಂಡಸಾಗಲಿ ಹೆಂಗಸರಾಗಲಿ ದಯವಿಟ್ಟು ಕಾರ್ಯಕ್ರಮಕ್ಕೆ ಕರೆಯನ್ನು ಮಾಡಿ ಬಂಜಿತನದ ಕುರಿತಾಗಿ ಏನಾದರೂ ಪ್ರಶ್ನೆ ಇದ್ದಲ್ಲಿ ಅಥವಾ ನಿಮಗೆ ಸ್ವತಃ ಸಮಸ್ಯೆ ಇದೆಯಾ ಖಂಡಿತವಾಗ್ಲೂ ನೇರವಾಗಿ ಡಾಕ್ಟರ್ ಬಳಿ ಪ್ರಶ್ನೆಯನ್ನ ಕೇಳಬಹುದಾಗಿದೆ ಇನ್ನು ಡಾಕ್ಟರ್ ಈಗ ತಾನೇ ಒಂದು ಸ್ಪರ್ಮ್ ಮತ್ತೆ ವೀರ್ಯನ ಬಗ್ಗೆ ಮಾತನಾಡಿದ್ವಿ ಎಷ್ಟೋ ಗಂಡಸರಿಗೆ ಈ ಒಂದು ಸ್ಪರ್ಮ್ ಕೌಂಟಿಂಗ್ಸ್ ಕಡಿಮೆ ಇರುತ್ತೆ ಅಂತಲೂ ಸಹ ಹೇಳ್ತಾರೆ ಈ ನಮ್ಮ ವರ್ಧನ್ IVF ಸೆಂಟರ್ ನಲ್ಲಿ ಈ ಸ್ಪರ್ಮ್ ಕೌಂಟಿಂಗ್ಸ್ ಜಾಸ್ತಿ ಮಾಡ್ಕೊಳ್ಳಿಕ್ಕೂ ಟ್ರೀಟ್ಮೆಂಟ್ ಇದೆಯಾ ಹಾಗಾದ್ರೆ ಅವರು ಮಾನಸಿಕವಾಗಿ ದೈಹಿಕವಾಗಿ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂದ್ರೆ ಹೇಗಿರ್ಬೇಕು ಖಂಡಿತವಾಗಿಯೂ ಯಾಕಂದ್ರೆ ಒಂದು ಸ್ಪರ್ಮ್ ಅನಾಲಿಸಿಸ್ ಮಾಡಿದಾಗ ನಮ್ಮಲ್ಲಿ ಮಾಡ್ತೀವಿ ರೀಚೆಕ್ ಮಾಡ್ತೀವಿ ಅದ್ರಲ್ಲಿ ಕೌಂಟ್ ಕಡಿಮೆ ಇದ್ದಾಗ ಅವ್ರ ಪರೀಕ್ಷೆ ಮಾಡ್ತೀವಿ ಅವ್ರ ಸ್ಕೂಟಲ್ ಸ್ಕ್ಯಾನಿಂಗ್ ಮಾಡ್ತೀವಿ ಬ್ಲಡ್ ಚೆಕಪ್ ಮಾಡ್ತೀವಿ ಮತ್ತೆ ಶುಗರ್ ಇಲ್ಲದೆ ರೂಲ್ ಔಟ್ ಮಾಡ್ತೀವಿ ಮತ್ತೆ ಬೇರೆ ಅಂದ್ರೆ ಲಿಕ್ವಿಡ್ ಪ್ರೊಫೈಲ್ ಏನಾದರೂ ತೊಂದರೆ ಇದೆ ಅಂತ ನೋಡ್ತೀವಿ ಮತ್ತೆ ಲಿವರ್ ಡ್ಯಾಮೇಜ್ ಆಗಿದೆ ಯಾಕಂದ್ರೆ ನಾವು ಡ್ರಗ್ಸ್ ಕೊಟ್ಟಾಗ ಎಲ್ಲ ನಾವು ತಿನ್ನುವ ಔಷಧಿಗಳು ಲಿವರಲ್ಲಿ ಡೈಜೆಷನ್ ಆಗುತ್ತೆ ಅದು ಚೆನ್ನಾಗಿದೆ ನೋಡ್ತೀವಿ ಮೆಟಬಲಿಸಮ್ ಆಗೋದು ಎಲ್ಲ ನೋಡಿಕೊಂಡು ಅವರಿಗೆ ಸೂಕ್ತವಾಗಿ ಅವ್ರ ಪರೀಕ್ಷೆ ಮಾಡ್ತೀವಿ ಬೀಜ ಸೈಜ್ ಹೇಗಿದೆ ವೆರಿಕೋಸ್ ಇದೆಯಾ ಕನ್ಸಿಸ್ಟೆನ್ಸಿ ಹೇಗಿದೆ ಅಥವಾ ಹೈಡ್ರೋಸಿಲ್ ಇದೆಯಾ ಅಥವಾ ಸ್ವೆಲ್ಲಿಂಗ್ ಇದೆಯಾ ಅಥವಾ ಒಂದು ಎಷ್ಟೊಂದ್ಸಲಿ ಒಂದು ಟೆಸ್ಟಿಸ್ ಆಪ್ಷನ್ ಇರುತ್ತೆ ಗೊತ್ತೇ ಇರಲ್ಲ ಅವರಿಗೆ ಹುಟ್ಟದಾಗಿಂದ ಇರುತ್ತೆ ಅಮ್ಮ ಹೇಳಿರಲ್ಲ ಗೊತ್ತಿಲ್ಲ ಸಮ್ ರೀಸನ್ಸ್ ಇಂದ ಅವ್ರು ಅಲ್ಲಿವರೆಗೂ ಚೆಕ್ ಮಾಡಿರಲ್ಲ ಅಂದ್ರೆ ಕ್ರಿಪ್ಟೋಕ್ರಿಸಮ್ ಅಂತಾರೆ ಬೈ ಬರ್ತ್ ಇಂದಾನೆ ಸಮ್ ಟೈಮ್ಸ್ ಟೆಸ್ಟಿಸ್ ಮೇಲೇನೆ ಅಲ್ಲೇ ಹೊಟ್ಟೆ ಒಳಗಡೆ ನಿಂತ್ಕೊಂಡ್ಬಿಟ್ಟು ಆಚೆ ಬರೋದಿಲ್ಲ ಅವಾಗ ಏನಾಗುತ್ತೆ ಅಂದ್ರೆ ಒಂದೇ ಸ್ಕೂಟಮಿಂದ ಒಂದು ಟೆಸ್ಟಿಸ್ ಇರೋದ್ರಿಂದ ಅದನ್ನು ಚಿಕ್ಕದಾಗಿರುತ್ತೆ ಅವಾಗ ಕೌಂಟ್ ಕಡಿಮೆ ಆಗುತ್ತೆ ಸೊ ಅದಕ್ಕೆ ನಾವು ಏನಂದ್ರೆ ಅಸೆಸ್ಮೆಂಟ್ ಮಾಡಬೇಕು
ನೀಟಾಗಿ ಹಿಸ್ಟ್ರಿ ತಗೊಂಡು ಎಕ್ಸಾಮಿನೇಷನ್ ಮಾಡಿದಾಗ ಅದರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಈಗ ಒಂದು ವೀರಾಣು ಅದನ್ನ ಚೆಕಪ್ ಮಾಡಿದಾಗ ಎಲ್ಲಾನೂ ಚೆನ್ನಾಗಿದೆ ಅಂತ ನೋಡೋಕೆ ಅಥವಾ ಅದನ್ನ ಇಂಪ್ರೂವ್ ಮಾಡೋಕೆ ಮಾತ್ರೆಗಳಿದೆ ಅವರಿಗೆ ನೋಡ್ತೀವಿ. ಅವರ ಬ್ಲಡ್ ಚೆಕಪ್, ಹಾರ್ಮೋನ್ ಟೆಸ್ಟ್ ಎಲ್ಲ ಮಾಡಿದಾಗ, ಟೋಟಲ್ ಸ್ಕ್ಯಾನಿಂಗ್ ಮಾಡಿದಾಗ ಯಾವುದು ಅವರಿಗೆ ಸೂಕ್ತವಾಗಿದೆ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ. ಅಂದ್ರೆ ಏನು, ಕೆಲವೊಂದು ಮಾತ್ರೆ ಕೊಟ್ಬಿಟ್ಟು 2 ಮಂತ್ಸ್ ಕೋರ್ಸ್ ಕೊಡಬೇಕಾ ಅಥವಾ ಇಂಜೆಕ್ಷನ್ಸ್ ಆಡ್ ಮಾಡ್ತೀವಿ, ಮತ್ತೆ ಅವರಿಗೆ ಡಯಟಲ್ಲಿ ಚೇಂಜಸ್ ಮಾಡಕ್ಕೆ ಹೇಳ್ತೀವಿ, ಮತ್ತೆ ಕೆಲವೊಂದು ಡಯಟಲ್ಲಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತೀವಿ. ಯಾಕಂದ್ರೆ ಸಪೋಸ್ ಇಫ್ ದೇ ಆರ್ ಆಲ್ರೆಡಿ ಆನ್ ಸಮ್ ಡ್ರಗ್ಸ್ ಅದು ಸ್ಟಾಪ್ ಮಾಡಕ್ಕೆ ಹೇಳ್ತೀವಿ, ಮತ್ತೆ ಕೆಲವೊಂದೆಲ್ಲ ಡಯಾಬಿಟಿಸ್ ಅನ್ನ ಸ್ಟ್ರಿಕ್ಟ್ ಆಗಿ ಕಂಟ್ರೋಲ್ ಮಾಡಕ್ಕೆ ಹೇಳ್ತೀವಿ, ಲಿಪಿಡ್ ಪ್ರೊಫೈಲ್ ಜಾಸ್ತಿ ಇದ್ದಾಗ ಹೈಪರ್ ಕೊಲೆಸ್ಟ್ರಿಮಿಯಾ ಅಥವಾ ಹೈಪರ್ ಟ್ರೈಗ್ಲಿಸಮಿಯಾ ಜಾಸ್ತಿ ಇದ್ದಾಗ ಅದನ್ನು ಟ್ರೀಟ್ಮೆಂಟ್ ಕೊಡ್ತೀವಿ, ಮತ್ತೆ ಶುಗರ್ ಇದ್ದಾಗ ಆಬ್ವಿಯಸ್ಲಿ ಅದಕ್ಕೆ ಅವರಿಗೆ ಕರೆಕ್ಟಾಗಿ ಡಯಟ್ ಇಂದನೇ ಮ್ಯಾನೇಜ್ ಮಾಡ್ತೀವಿ, ಡೈಲಿ ಎಕ್ಸಸೈಸ್ ಮಾಡ್ತೀವಿ, ಮತ್ತೆ ಮಾತ್ರೆನೂ ಕೊಡ್ತೀವಿ. ಇದರಿಂದ ಏನಾಗ್ತಂದ್ರೆ ಬರ್ತಾ ಬರ್ತಾ ಅವರು ದಿನನಿತ್ಯ ಮಾಡಬೇಕಾದ್ರೆ ಅವರು ಚೇಂಜಸ್ ಅವರಿಗೆ ಗೊತ್ತಾಗುತ್ತೆ, ಮತ್ತೆ ಒಂದು ಸ್ಪರ್ಮ್ ಬೆಳಿಬೇಕಾದ್ರೆ 180 ಡೇಸ್ ಬೇಕಾಗುತ್ತೆ. ಆ ಅಸೆಸ್ಮೆಂಟ್ ಅನ್ನ 2-3 ತಿಂಗಳು ಮಾತ್ರೆ ಕೊಟ್ಬಿಟ್ಟು ಆಮೇಲೆ ರೀಚೆಕ್ ಮಾಡ್ತೀವಿ ಸೆಮಿನಾಸಿಸ್ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಅದಕ್ಕೆ ಫಾಲೋ ಅಪ್ ಫ್ರೀಕ್ವೆಂಟ್ ಆಗಿ ಬರಬೇಕಾಗುತ್ತೆ. ಸೊ ಇದರಿಂದ ಎಷ್ಟೊಂದು ಮೆನ್ನು ಆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಪ್ರೆಗ್ನೆನ್ಸಿ ಆಗ್ತಾರೆ. ಇದು ಒಂದು ಸಿಂಪಲ್, ಅವರೇ ಹೇಳ್ತಾರೆ ಡಾಕ್ಟರ್ ನಮ್ದು ಆಯ್ತು ಯೂರಿನ್ ಟೆಸ್ಟ್ ಮಾಡಿದೀನಿ ಇವಾಗ ಪಾಸಿಟಿವ್ ಬಂದಿದೆ ನೋಡಿ. ಅದನ್ನ ಆ ಮಿರಾಕಲ್ ಅನ್ನೋದು ಈ ಟ್ರೀಟ್ಮೆಂಟ್ ಅಲ್ಲಿ ಇರುತ್ತೆ. ಅಂದ್ರೆ ಏನು, ಸೂಕ್ತವಾಗಿ ಯಾವುದು ಕೆಲಸ ಮಾಡುತ್ತೆ ಔಷಧ ಕಂಡುಹಿಡಬೇಕು, ಅದನ್ನ ನಾವು ಮಾಡ್ತೀವಿ. ಯಾಕಂದ್ರೆ ದಿನನಿತ್ಯ ನಾವು 23-24 ವರ್ಷದಿಂದ ಮಾಡ್ತಾ ಇರಬೇಕಾದ್ರೆ ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅವ್ರು ಹೇಗಿರ್ತಾರೆ, ಅವ್ರ ಬಿಹೇವಿಯರ್ ಏನು ಎಲ್ಲ ನೋಡಿಕೊಂಡು ಚೆಕ್ ಮಾಡಿ ಅವ್ರಿಗೆ ತಕ್ಕಂತೆ ನಾವು ಮಾತ್ರೆ ಕೊಡಬೇಕು. ಅವ್ರಿಗೆ ತಕ್ಕಂತೆ ಇಂಜೆಕ್ಷನ್ ಕೊಡಬೇಕಾಗತ್ತೆ, ಕೆಲವೊಂದು ಪೌಡರ್ ಕೊಡಬೇಕಾಗತ್ತೆ, ಮತ್ತೆ ಡಯಟ್ ಎಲ್ಲ ಚೇಂಜ್ ಮಾಡಬೇಕಾಗತ್ತೆ. ಅವರು ಡೈಲಿ ಹ್ಯಾಬಿಟ್ಸ್ ಇದೆಯಲ್ಲ, ಅಂದ್ರೆ ಸ್ಲೀಪಿಂಗ್ ಪ್ಯಾಟರ್ನು, ವರ್ಕ್ ಫೋರ್ಸು, ವರ್ಕ್ ಅನೌಮೆಂಟ್ ಹೇಗಿರಬೇಕು, ಅವ್ರು ಏನು ಬಟ್ಟೆ ಹಾಕೋಬೇಕು ಅದನ್ನು ಶುದ್ಧ ಹೇಳ್ತೀವಿ. ಯಾಕಂದ್ರೆ ಕೆಲವೊಂದು ಕ್ಲೋತ್ ಡಿಫ್ರೆನ್ಸ್ ಇರುತ್ತೆ, ಕೆಲವೊಂದು ಜೀನ್ಸ್ ಹಾಕೊಂಡು ಅಂಡರ್ ವೇರ್ ಟೈಟ್ ಹಾಕೊಂಡ್ರೆ ಹೀಟ್ ಇಂದನು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಮತ್ತೆ ರೈಡ್ ಬೈಕ್ ರೈಡ್ ಮಾಡೋರು ಅಥವಾ ಆಟೋ ಡ್ರೈವರ್ಸು ಅಥವಾ ಕಾರ್ ಡ್ರೈವರ್ಸು, ಅವರು ಒಂದೊಂದು ಪ್ರೊಫೆಷನ್ಗೆ ಒಂದೊಂದು ಥರ ನಾವು ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ. ಎಲ್ರಿಗೂ ಒಂದೇ ಥರ ಇರಲ್ಲ ಇದು. ಅದಕ್ಕೇ ಅವರು ಯಾವ ಥರ ಪ್ಯಾಟರ್ನ್ ಆಫ್ ಟ್ರೀಟ್ಮೆಂಟ್ ಅಂದರೆ ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರದ್ದು ಏನಿದೆ ಮೈನ್ ವರ್ಕ್, ಅದ್ರ ಪ್ರಕಾರ ನಾವು ಚೇಂಜಸ್ ಮಾಡ್ತಾ ಹೋಗ್ತೀವಿ. ಆದ್ರಿಂದ ನಮ್ಮ ಸೆಮೆನ್ ಕೌಂಟ್ ಕೌಂಟ್ 0 ಇರೋದನ್ನ ಹಾಗೆ ಬರ್ತಾ ಬರ್ತಾ 5 ಮಿಲಿಯನ್ 6 ಮಿಲಿಯನ್ ಎಲ್ಲ ರೈಸ್ ಆಗ್ತಾ ಹೋಗುತ್ತೆ. ಸೊ ಇದನ್ನ ನಿಮಗೆ ಬಂದಾಗ ಸೂಕ್ತವಾಗಿ ಇನ್ನೂ ಕೌನ್ಸಿಲಿಂಗ್ ಮಾಡ್ತೀವಿ, ಡಯಾಗ್ರಾಮಟಿಕ್ ಆಗಿ ಬರೆದು ತೋರಿಸ್ತೀವಿ, ಮತ್ತೆ ಕೆಲವೊಂದು ರೆಡಿಮೇಡ್ ಪಾಂಪ್ಲೆಟ್ಸ್ ಇದೆ ನಮ್ಮ ಹತ್ರ, ಡಯಟ್ ಅಲ್ಲಿ ಏನೇನು ತಿನ್ಬೇಕು ಏನು ತಿನ್ಬಾರ್ದು ಅದೆಲ್ಲ ಸೂಕ್ತವಾಗಿ ಹೇಳ್ಕೊಡ್ತೀವಿ. ವೀಕ್ಷಕರೇ, ಪ್ರತಿಯೊಂದು ಹೆಣ್ಣಿನ ಮಹತ್ವವಾದ ಘಟ್ಟ ಅಂದ್ರೆ ಆಕೆ ತಾಯಿ ಆಗೋದು ಅಂತ ಹೇಳ್ತಾರೆ. ಆಕೆ ಮದ್ವೆ ಆಗಿ 5 ವರ್ಷ ಆಯ್ತು, 10 ವರ್ಷ ಆಯ್ತು, 15 ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ ಎಂಬಾದಲ್ಲಿ ಅವರ ಒಂದು ಕುಟುಂಬ ಆತಂಕಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ ಮಕ್ಕಳಿದ್ದಾಗ ಅದೊಂದು ಸ್ವರ್ಗ ಅಂತಲೇ ಹೇಳ್ಬೋದು. ಮಕ್ಕಳಿಲ್ಲದ ಹೆಣ್ಮಕ್ಳ ಜೀವನ ನಿಜವಾಗ್ಲೂ ಆ ಒಂದು ಪ್ರಸವ ವೇದನೆಗಿಂತಲೂ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಈ ರೀತಿ ಸಮಸ್ಯೆ ನಿಮ್ಮಲ್ಲಿ ಕಾಡ್ತಾ ಇದ್ರೆ ಖಂಡಿತವಾಗ್ಲೂ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇರವಾಗಿ ಕರೆಯನ್ನ ಮಾಡಬಹುದು. ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಿಮ್ಮಿಂದ ನಿಮಗಾಗಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮ, ಒಂದು ಮಕ್ಕಳಿಲ್ಲದೇ ಇರೋರಿಗೆ ಒಂದು ಮಗುವನ್ನ ಮಾಡಿಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಬಹುದು. ವೀಕ್ಷಕರೇ, ಕಾರ್ಯಕ್ರಮದ ಮುಖಾಂತರ ಮತ್ತೊಂದು ಮುಖ್ಯವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವುದೇ ರೀತಿಯ ಮುಜುಗರ ಆಗ್ಲಿ ನಾಚಿಕೆಯನ್ನ ಪಟ್ಕೊಳ್ಬೇಡಿ. ಯಾಕಂದ್ರೆ ಕಾರ್ಯಕ್ರಮದ ಮುಖಾಂತರ ನಿಮಗೆ ಸಾಕಷ್ಟು ಮಾಹಿತಿನ ತಿಳಿಸ್ತಾರೆ ಡಾಕ್ಟರ್. ಅಂದ್ರೆ ಮಕ್ಕಳ ವಿಚಾರಕ್ಕೆ ಬಂದಾಗ ಗಂಡಸಲ್ಲಿ ತಪ್ಪಿದ್ಯಾ ಅಥವಾ ಹೆಣ್ಣಲ್ಲಿ ತಪ್ಪಿದ್ಯಾ, ಬಂಜೆತನ ಅನ್ನೋದು ಏನು, ಯಾವ ಕಾರಣಕ್ಕುಂಟಾಗುತ್ತೆ, ಎಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸ್ಕೊಡ್ತಾ ಇದೀವಿ. ಇನ್ನು ಡಾಕ್ಟರ್, ಕೆಲವೊಬ್ರು ಹೆಣ್ಮಕ್ಳು ಬಂದಾಗ ಅವ್ರಿಗೆ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಸಹ ಹೇಳ್ತಾರೆ. ಹಾಗಾದ್ರೆ ಒಂದು ಟ್ಯೂಬ್ ಬ್ಲಾಕ್ ಅಂದ್ರೆ ಏನು, ಇದನ್ನ ಹೇಗೆ ರಿಮೂವ್ ಮಾಡಬಹುದು? ಇದಕ್ಕೆ ಬಂಜೆತನಕ್ಕೆ 2 ಟ್ಯೂಬ್ ಇರುತ್ತೆ, ಯುಟ್ರಸ್ ಇರುತ್ತೆ, ಮತ್ತೆ ಫೆಲೋಪಿಯನ್ ಟ್ಯೂಬ್ ಅಂದ್ರೆ ಗರ್ಭನಾಳ ಅಂತ ಅದಕ್ಕೆ ಅದೊಂದು 10 ಸೆಂಟಿಮೀಟರ್ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗ್ಬೇಕಂದ್ರೆ ಎಗ್ಗು ರಿಲೀಸ್ ಆಗುತ್ತೆ ಓವರಿಯಿಂದ, ಆ ಎಗ್ಗು ರಿಲೀಸ್ ಆದಾಗ ಆ ಟ್ಯೂಬ್ ಒಳಗಡೆ ಬರುತ್ತೆ, ಅದೇ ಫೆಲೋಪಿಯನ್ ಟ್ಯೂಬ್ ಅಂತಾರೆ. ಯಾವಾಗ ಫೆಲೋಪಿಯನ್ ಟ್ಯೂಬಲ್ಲಿ ಬಂದಾಗ ವೀರಾಣು ಅದ್ ಮೇಲೆ ಬಂದು ಅದು ಒಳಗಡೆ ಯುಟ್ರಸ್ ಕ್ಯಾವಿಟಿಯಿಂದ ಹೋಗ್ಬಿಟ್ಟು ಆ ಟ್ಯೂಬಲ್ಲಿ ಮೀಟ್ ಆಗುತ್ತೆ. ಅಂದ್ರೆ ಎಗ್ಗು ಮತ್ತು ಸ್ಪರ್ಮ್ ಮೀಟ್ ಆಗೋದು ಗರ್ಭನಾಳದಲ್ಲಿ, ಅಂದ್ರೆ ಟ್ಯೂಬ್ ಫೆಲೋಪಿಯನ್ ಟ್ಯೂಬಲ್ಲಿ. ಆ ಫೆಲೋಪಿಯನ್ ಟ್ಯೂಬ್ ಎರಡು ಕಡೆ ಓಪನ್ ಆಗಿದ್ರೆ ಮಾತ್ರ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗಕ್ಕೆ ಸಾಧ್ಯ ಇದೆ. ಇದನ್ನ ನಾವು ಹೇಗೆ ಕಂಡುಹಿಡಿಯಬೇಕು? ಫೆಲೋಪಿಯನ್ ಟ್ಯೂಬು ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಲ್ಲ, ಓಪನ್ ಆಗಿದೆ ಅಂತ ನೋಡೋದಕ್ಕೆ ಎರಡು ಸಿಂಪಲ್ ಟೆಸ್ಟ್ ಇದೆ. ಒಂದು ಎಕ್ಸ್ರೇ ಅಂತ ಮಾಡ್ತೀವಿ, HSG ಅಂತಾರೆ ಅದಕ್ಕೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಒಂದು ಡೈ ಹಾಕ್ಬಿಟ್ಟು ಪುಷ್ ಮಾಡಿ ಎರಡು ಕಡೆ ಡೈ ಓಪನ್ ಆಗಿದೆ ಅಂದರೆ ಗೊತ್ತಾಗುತ್ತೆ. ಅಂದರೆ ಎಕ್ಸ್ರೇ ತೆಗೆದಾಗ ಫೋಟೋಲಿ ಅದು ವೈಟ್ ಆಗಿ ಡೈ ಕಾಣಿಸುತ್ತೆ, ಪೂರ್ತಿ ಟ್ಯೂಬಿಂದ ಆಚೆ ಬರೋರು ಕಾಣಿಸುತ್ತೆ. ಇದೊಂದು ಟೆಸ್ಟು. ಬಟ್ ಏನಂದ್ರೆ ಇದರಲ್ಲಿ ಕಲಸಿಸ್ ಏನಂದ್ರೆ ಇದೊಂದು ಔಟ್ಡೋರ್ ಪ್ರೊಸೀಜರ್, ಸ್ವಲ್ಪ ಪೇನ್ ಇರುತ್ತೆ. ಮತ್ತೆ ಇದು ಮಾಡೋದು ಮುಟ್ಟಾಗಿ 6 ದಿನದಿಂದ 10 ದಿವಸ ಒಳಗಡೆ. ಮತ್ತೆ ಅವ್ರಿಗೆ ಟ್ಯೂಬಲ್ ಬ್ಲಾಕ್ ಆಗಿದ್ರೆ ಓಪನ್ ಮಾಡ್ಬೋದಾ? ಇದರಲ್ಲಿ ಯಾವುದು ಸಾಧ್ಯ ಇಲ್ಲ. ಇದ್ರೇನು ಗೊತ್ತಾಗುತ್ತೆ, ಯುಟ್ರಸ್ ಒಳಗಡೆಯಿಂದ ಹೇಗಿದೆ,
ಟ್ಯೂಬ್ ಹೊರಗಡೆ ಹೊರಗಡೆ ಹೇಗಿದೆ ಮತ್ತೆ ಓಪನ್ ಆಯ್ತು ಗೊತ್ತಾಗುತ್ತೆ ಅಷ್ಟೇ. ಹೊರಗಡೆ ಭಾಗ ಅಂದ್ರೇನು? ಹೊರಗಡೆ ಓವರಿ ಹೊರಗಡೆ ಅಂದ್ರೆ ಯುಟ್ರಸ್ ಹೊರಗಡೆ ಮತ್ತೆ ಟ್ಯೂಬ್ ಹೊರಗಡೆ ಏನು ಬಂದ್ರೆ ತೊಂದರೆ ಇದೆ ಗೊತ್ತಾಗುತ್ತಿಲ್ಲ. ಇದು ಒಂದು ಟೆಸ್ಟ್ ಎಚ್ ಎಸ್ ಜಿ ಅಂತಾರೆ. ಸಿಂಪಲ್ ಟೆಸ್ಟು, ಡೇ ಕೇರ್ ಅಲ್ಲಿ ಮಾಡ್ತಾರೆ ಮತ್ತು ವೆರಿ ಕನ್ವೀನಿಯಂಟು, ಎಲ್ಲ ಕಡೆ ಇದೆ ಇದು. ಇನ್ನೊಂದು ಟೆಸ್ಟು ಲ್ಯಾಪ್ರೋಸ್ಕೋಪಿ, ಹಿಸ್ಟೋಸ್ಕೋಪಿ ಅಂತೀವಿ. ಅಂದ್ರೆ ಏನು? ಕಣ್ಣಾರೆ ಗರ್ಭಚಯ ಒಳಭಾಗದಲ್ಲಿ ಕ್ಯಾಮ್ರಾ ಹಾಕ್ಬಿಟ್ಟು ನೋಡೋದು. ಮತ್ತೆ ಎರಡು ಕಡೆ ಆಸ್ಟಿಯಾ ಅಂದ್ರೆ ಓಪನಿಂಗ್ ಇರುತ್ತೆ, ಅದು ಬ್ಲಾಕ್ ಆಗಿದೆಯಾ? ಸಮ್ಟೈಮ್ಸ್ ಏನಾಗುತ್ತೆ ಅಲ್ಲಿ ಪಾಲಿಪ್ ಇರುತ್ತೆ ಒಂದು ಚಿಕ್ಕದು, ಅದು ಬ್ಲಾಕ್ ಮಾಡುತ್ತೆ. ಅಥವಾ ಮೆಂಬ್ರೇನ್ ಇಂದ ಕವರ್ ಆಗಿರುತ್ತೆ, ಅಥವಾ ಟ್ಯೂಬ್ ಏನು ಫುಲ್ಲು ಇನ್ಫೆಕ್ಷನ್ ಇಂದ ಕವರ್ ಆಗಿರುತ್ತೆ, ಅದನ್ನೆಲ್ಲ ನೋಡಿ ಅದೇ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಡೋದು, ಅದು ಹಿಸ್ಟೋಸ್ಕೋಪಿ ಅಂತಾರೆ ಅದಕ್ಕೆ. ಮತ್ತೆ ಲ್ಯಾಪ್ರೋಸ್ಕೋಪಿಯಿಂದ ಮಾಡ್ತೀವಿ. ಅಂದ್ರೆ ಏನು? ಗರ್ಭಚರ ಒಳಭಾಗದಲ್ಲಿ ಹೊರಭಾಗದಲ್ಲಿ ನೋಡೋದು, ಮತ್ತೆ ಫುಲ್ ಲೆಂತ್ ಟೆನ್ಷನ್ ಮಾಡಿ ನೋಡೋದು, ಅದ್ರ ಮೇಲೆ ಇನ್ಫೆಕ್ಷನ್ಸ್ ಆಗಿದೆಯಾ, ಏನೋ ಟಿ ಬಿ ಇದೆಯಾ, ಗುಳಿಗಳ ಥರ ಇದೆಯಾ, ಅಥವಾ ನೀರು ತುಂಬಿಕೊಂಡಿದೆಯಾ, ಅಥವಾ ಒಂದೊಂದು ಕೊಂಡು ಜಾಯಿನ್ ಆಗಿದೆಯಾ, ಇದು ಎಲ್ಲ ನೋಡೋದ್ರಿಂದ ಲ್ಯಾಪ್ರೋಸ್ಕೋಪಿ ಹಿಸ್ಟೋಸ್ಕೋಪಿ ಅಂತಾರೆ ಅದಕ್ಕೆ. ಇದರಿಂದ ನಮಗೆ 100% ಶೂರ್ ಆಗಿರ್ತೀವಿ ಈ ಟ್ಯೂಬ್ ಚೆನ್ನಾಗಿದೆಯಾ ಇಲ್ಲ ಅಂತ, ಇದು ರಿವರ್ಸಿಬಲ್ ಆಗುತ್ತಾ ಇಲ್ಲ ಅಂತ, ಅಥವಾ ಟ್ಯೂಬಲ್ ಬ್ಲಾಕ್ ಆಗಿತ್ತಾ, ಅದು ಕೆಳಗಡೆ ಗೈಡ್ವೇರ್ ಹಾಕ್ತೀವಿ, ಎರಡು ಕಡೆ ಟ್ಯೂಬ್ ಓಪನ್ ಮಾಡ್ತೀವಿ. ಏನಕ್ಕೆ? ನ್ಯಾಚುರಲ್ ಪ್ರೆಗ್ನೆನ್ಸ್ ಆಗೋದಕ್ಕೆ. ಮತ್ತೆ ಏನೇ ತೊಂದರೆ ಇದ್ರೂ ಯುಟ್ರಸ್ ಹಿಂಭಾಗದಲ್ಲಿ, ಓವರಿ ಹಿಂದ್ಭಾಗದಲ್ಲಿ ಎಣ್ಣೆ ಮಡಿಸ್ತಿರ್ಬೋದು, ಅಥವಾ ಇನ್ಫೆಕ್ಷನ್ಸ್ ಇರ್ಬೋದು, ಟಿ ಬಿ ಇನ್ಫೆಕ್ಷನ್ ಕಾಯಿಲೆ ಇರ್ಬೋದು, ಮತ್ತು ಲಿವರು ಅಂಡರ್ ದ ಲಿವರ್ ಅದು ನೋಡ್ತೀವಿ. ಅಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅಂದರೆ ಅವ್ರಿಗೆ ಕ್ರಾನಿಕ್ ಇನ್ಫೆಕ್ಷನ್ ಇದೆ ಅಂತ. ಯಾವಾಗಲೋ ಒಂದ್ಸಲಿ 10 ವರ್ಷ ಹಿಂದೆ ಅಥವಾ 5 ವರ್ಷ ಹಿಂದೆ ಅವ್ರಿಗೆ ಇನ್ಫೆಕ್ಷನ್ ಆಗಿತ್ತು, ಅದೆಲ್ಲ ಕಡೆ ಸ್ಪ್ರೆಡ್ ಆಗಿದೆ ಅಂತ, ಅವಾಗ ಏನು ಮಾಡ್ತೀವಿ? ಅದು ಸ್ಪ್ರೆಡ್ ಆದರೆ ಟ್ಯೂಬಲ್ ಡ್ಯಾಮೇಜ್ ಜಾಸ್ತಿ ಆಗಿದೆ ಅಂತ, ಅದು ರಿವರ್ಸ್ ಮಾಡೋಕ್ಕೆ ಆಗೋದಿಲ್ಲ ಅಂತ. ಅವಾಗ ಏನು ಮಾಡ್ತೀವಿ? ಡೈರೆಕ್ಟಾಗಿ ನಾವು ಅವ್ರಿಗೆ ಇದು ಮಾಡೋಕ್ಕೆ ಹೇಳ್ತೀವಿ, ಪ್ಲಾನಿಂಗ್ ಮಾಡ್ತೀವಿ. ಅಂದರೆ ನೀವು ಟೆಸ್ಟ್ ಬೇಬಿಗೆ ಹೋಗಿ, ನೀವು ಟೈಮ್ ಪಾಸ್ ಮಾಡಬೇಡಿ ಅಂತ. ಈಗ ಎಲ್ಲ ಚೆನ್ನಾಗಿದ್ರು ಎಲ್ಲನೂ ವಾಶ್ ಮಾಡಿ, ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ, ಮತ್ತು ಆ್ಯಂಟಿಸೆಪ್ಟಿಕ್ ಲೋಷನ್ ಹಾಕ್ಬಿಟ್ಟು, ನೆಕ್ಸ್ಟು ಸಕ್ಸಸ್ಸಿವ್ 2-3 ಮಂತ್ಸಲ್ಲೇ ಪ್ರೆಗ್ನೆನ್ಸಿ ಆಗಿಬಿಡ್ತಾರೆ ಅವರು. ಈ ಟ್ಯೂಬಲ್ ಬ್ಲಾಕ್ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಇದು ಲ್ಯಾಪ್ರೋಸ್ಕೋಪಿ ಹಿಸ್ಟೋಸ್ಕೋಪಿ ತುಂಬ ಗೋಲ್ಡನ್ ಸ್ಟ್ಯಾಂಡರ್ಡ್ ಅಂತೀವಿ ಅದಕ್ಕೆ. ಅಂದರೆ ಇದು ಡೇ ಕೇರ್ ಪ್ರೊಸೀಜರು, ಬೆಳಿಗ್ಗೆ ಬಂದರೆ ಒಂದು 6 ಅವರ್ಸ್ 7 ಅವರ್ಸ್ ಇರಬೇಕು, ಮನೆಗೆ ಹೋಗ್ಬೋದು, ಅಷ್ಟು ಸಿಂಪಲ್ ಆಗಿದೆ. ಮತ್ತು ಅದು ಸ್ಮಾಲ್ ಸ್ಮಾಲ್ ಕಟ್ ಇರುತ್ತೆ, ಎರಡೇ ಎರಡು ಲೇಸರ್ ಸರ್ಜರಿ ಅಂತಾರಲ್ಲ ಆ ಥರ, ಆ ಕಡೆ ಈ ಕಡೆ. ನೆಕ್ಸ್ಟ್ ಡೇ ಅವರು ಆಫೀಸ್ಗೆ ಹೋಗ್ಬೋದು ಮತ್ತು ಕೆಲಸ ಮಾಡ್ಬೋದು. ಮತ್ತು ಇದು ಎಕನಾಮಿಕಲಿ ಲೋ ಇರುತ್ತೆ. ಅಂದರೆ ಏನು? ಆ ಕನ್ವೀನಿಯಂಟಾಗಿ ಎಲ್ಲನೂ ಓಪನ್ ಮಾಡಿ ಬಿಟ್ಟಾಗ ಅವರಿಗೆ 3 ತಿಂಗಳ ಗ್ಯಾಪಲ್ಲಿ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಯಾವಾಗ ಅವ್ರ ಹಸ್ಬೆಂಡ್ ಸೆಮೆನ್ ಫ್ಯಾಕ್ಟ್ರಿ ಚೆನ್ನಾಗಿದ್ದರೆ ನ್ಯಾಚುರಲ್ ಟ್ರೈ ಮಾಡೋಕ್ಕೆ ಬಿಡ್ತೀವಿ. ಇದರಿಂದ ತುಂಬ ಯೂಸ್ ಆಗುತ್ತೆ. ಇದಕ್ಕೆ ಟ್ಯೂಬ್ ಟೆಸ್ಟಿಂಗ್ ಅಂತಾರೆ. ಎರಡು ಕಡೆ ಟ್ಯೂಬನ್ನು ಚೆಕ್ ಮಾಡೋದು, ಅಥವಾ ಒಂದು ಕಡೆ ಟ್ಯೂಬ್ ಬ್ಲಾಕ್ ಆಗಿರುತ್ತೆ, ಒಂದು ಕಡೆ ಓಪನ್ ಆಗಿರುತ್ತೆ, ಅದನ್ನು ಇನ್ನೂ ಕಡೆಯಿಂದ ಓಪನ್ ಮಾಡ್ಬೋದು. ಎಷ್ಟೊಂದು ಸಲ ನಾವು ಮಾಡಬೇಕಾದ್ರೆ ಟ್ಯೂಬ್ ದಪ್ಪ ಇದೆ ಅಂತ ಹೇಳ್ತೀವಿ, ಮತ್ತು ಎಕ್ಟ್ರಬಿಕ್ ಪ್ರೆಗ್ನೆನ್ಸಿ ಚಾನ್ಸ್ ಇದೆ ಅಂತ ಹೇಳ್ತೀವಿ, ಅಥವಾ ಟ್ಯೂಬ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ, ಅಥವಾ ಸಮ್ಟೈಮ್ಸ್ ಏನಾಗ್ತಂದರೆ ನೀರು ತುಂಬಿಕೊಂಡಿರುತ್ತೆ ಟ್ಯೂಬಲ್ಲಿ, ಅವಾಗ ಆ ಟ್ಯೂಬ್ ತುಂಬ ಡ್ಯಾಮೇಜ್ ಆಗಿರುತ್ತೆ, ಯಾವುದೇ ರಿವರ್ಸ್ ಮಾಡೋಕ್ಕೆ ಆಗೋದಿಲ್ಲ. ಅವಾಗ ಎರಡು ಕಡೆ ಟ್ಯೂಬನ್ನು ಕಟ್ ಮಾಡಿ ತೆಗೆದುಬಿಡ್ತೀವಿ, ಅಥವಾ ಕ್ಲಿಪ್ಪಿಂಗ್ ಅಂತ ಮಾಡ್ತೀವಿ. ಈ ಕ್ಲಿಪ್ಪಿಂಗ್ ಮಾಡಿದಾಗ ಏನಾಗುತ್ತಂದರೆ, ಎರಡು ಕಡೆ ಟ್ಯೂಬ್ ಕ್ಲಿಪ್ಪಿಂಗ್ ಮಾಡಿದಾಗ ನಮಗೆ IVF ಮಾಡಿದ್ರೆ ಸಕ್ಸಸ್ ಜಾಸ್ತಿ ಬರುತ್ತೆ. ಅದನ್ನು ಮುಂಚೆನೇ ಪ್ಲಾನಿಂಗ್ ಮಾಡ್ತೀವಿ. ಅಂದರೆ ನಮಗೆ ಸ್ಕ್ಯಾನಿಂಗ್ ಮುಖಾಂತರ ಗೊತ್ತಾಗುತ್ತೆ, ಸಮ್ಟೈಮ್ಸ್ ಲ್ಯಾಪ್ರೋಸ್ಕೋಪಿ ಮಾಡಿದಾಗ ಗೊತ್ತಾಗುತ್ತೆ. ಅದನ್ನು ಕನ್ಫರ್ಮ್ ಮಾಡಿಕೊಂಡು ಹೊರಗಡೆ ಹಸ್ಬೆಂಡ್ ಜೊತೆ ಕೌನ್ಸಿಲಿಂಗ್ ಮಾಡಿ ಅವ್ರದ್ದು ಕನ್ಸೆಂಟ್ ತೊಗೊಂಡು ಸಿಗ್ನೇಚರ್ ತೊಗೊಂಡು ಎರಡು ಕಡೆ ಕ್ಲಿಪ್ಪಿಂಗ್ ಮಾಡ್ತೀವಿ. ಯಾಕೆಂದರೆ ಕ್ಲಿಪ್ಪಿಂಗ್ ಮಾಡಿದಾಗ ನೆಕ್ಸ್ಟ್ ಆಪ್ಷನ್ ಇರೋದು ಬರೀ IVF ಮಾಡಬೇಕಂತ. ಸೊ ಅದರಿಂದ ಸಕ್ಸಸ್ ತುಂಬ ಜಾಸ್ತಿ ಆಗುತ್ತೆ ಕ್ಲಿಪ್ಪಿಂಗ್ ಮಾಡಿದಾಗ. ಸೊ ಈ ಟ್ಯೂಬ್ಸನ್ನು ಅಸೆಸ್ಮೆಂಟ್ ಮಾಡೋದು ಎರಡು ಟೆಸ್ಟಿಂದ, ಒಂದು ಎಕ್ಸ್ರೇಯಿಂದ, ಒಂದು ಲ್ಯಾಪ್ರೋಸ್ಕೋಪಿ ಹಿಸ್ಟೋಸ್ಕೋಪಿಯಿಂದ. ಅದನ್ನು ನಾವು ಕಪಲ್ಸ್ ಬಂದಾಗ ಎಷ್ಟು ವರ್ಷದ ಡ್ಯೂರೇಷನ್ ಇದೆ ಮದುವೆ ಆಗಿಬಿಟ್ಟು ಅದನ್ನು ನೋಡಿಕೊಂಡು, ಅಥವಾ ಎಚ್ ಎಸ್ ಸಿ ಮಾಡಿದರೆ ಅದನ್ನು ನೋಡ್ಕೊಳ್ತೀವಿ, ಅಥವಾ ಪ್ರೀವಿಯಸ್ ಸ್ಕ್ಯಾನಿಂಗ್ ಯಾವುದಾದ್ರು ಓಲ್ಡ್ ಸ್ಕ್ಯಾನಿಂಗ್ ಇದ್ರೆ ಗೊತ್ತಾಗುತ್ತೆ ನೀರು ತುಂಬಿಕೊಂಡಿದೆ ಒಳಗಡೆ ಯುಟ್ರಸ್ ಹಿಂದ್ಗಡೆ ಏನಿದೆ ಅಂತ, ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೀವಿ. ವೀಕ್ಷಕರೇ, ನೀವು ಕೂಡ ಬಂಜೆತನದಿಂದ ಬಳಲ್ತಾ ಇದ್ದೀರಾ, ಎಷ್ಟೋ ವೈದ್ಯರ ಬಳಿ ತೋರಿಸಿ ಫಲಿತಾಂಶ ಸಿಗದನ್ನು ಹೊಂದಿದ್ದೀರಾ, ಖಂಡಿತವಾಗ್ಲೂ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ನಿಮ್ಗಾಗೇ ಇದೆ ಈ ಒಂದು ಭರವಸೆಯ ಬೆಳಕು ವರ್ಧನ್ IVF ಸೆಂಟರ್ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ 2 ಶಾಖೆಗಳಿದೆ. ಬೆಂಗಳೂರಿನ ರಾಜಾಜಿನಗರ್ನಲ್ಲಿ ಒಂದು ವರ್ಧನ್ IVF ಸೆಂಟರ್ ಇದೆ, ಇನ್ನು ಬಾಣಸವಾಡಿಯಲ್ಲೂ ಇದೆ. ನಿಮಗೆ ಯಾವ ಒಂದು ಬ್ರಾಂಚ್ ಹತ್ತಿರವಾಗುತ್ತೋ ದಯವಿಟ್ಟು ನಿಮ್ಮ ಹಳೆಯ ಮೆಡಿಕಲ್ ರಿಪೋರ್ಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ತೋರಿಸಬಹುದು. ಯಾವುದೇ ಕಾರಣಕ್ಕೂ ಇಲ್ಲಿ ಹೋದ ನಂತರ ಈ ಒಂದು ವರವನ್ನು ಪಡ್ಕೊಂಡು ಬರ್ತಿರೋರ್ತು ಬರೀ ಕೈನಲ್ಲಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇನ್ನು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನು ಮಾಡಬಹುದು. ಬಂಜೆತನದ ಕುರಿತಾಗಿ ಯಾವುದೇ ರೀತಿಯ ಪ್ರಶ್ನೆಗಳು ಅನುಮಾನಗಳಿದ್ದಲ್ಲಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈಗ ಕಾರ್ಯಕ್ರಮದಲ್ಲಿ ಒಂದು ಕರೆ ಸಿದ್ಧವಾಗಿದೆ, ಮಾತನಾಡಿಸೋಣ. ಹಲೋ. ಹಲೋ, ನಮಸ್ತೆ. ತಮ್ಮ ಹೆಸರು? ನಮ್ಮ ಹೆಸರು ರೂಪಾ ಅಂತ. ರೀ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಮ್ಮ? ನಾವು ಹಾವೇರಿಯಿಂದ. ಸರ್ ಮಾತಾಡಿ, ಡಾಕ್ಟರ್ ಇದ್ದಾರೆ. ಹೇಳಿ ರೂಪಾ ಅವರೇ. ಹಲೋ ಸರ್, ನಮಸ್ಕಾರ. ನಮಸ್ತೆ ಅಮ್ಮ. ನಾವು ಹುಬ್ಳಿ ತೋರಿಸ್ತಾ ಇದ್ದೇನೆ ಸರ್. ಇವಾಗ 3 ತಿಂಗಳು, ಮೊನ್ನೆ 4ನೇ ತಿಂಗಳು ಕಂಟಿನ್ಯೂ ತೋರಿಸ್ತಾ ಇದ್ದಾರೆ ಸರ್. ಮೊನ್ನೆ 2 ಪೇಸ್ ಮಾಡಿದ್ರಿ ಸರ್, 2 ಟ್ಯೂಬ್ ಬ್ಲಾಕ್ ಇಲ್ಲ ಓಪನ್ ಇದೆ ಅಂತ ಹೇಳಿದ್ರಿ ಸರ್.
ಆಮೇಲೆ ಸರ್ ಸ್ವಲ್ಪ ಇನ್ಫೆಕ್ಷನ್ ಇದೆ ಆಮೇಲೆ ಗರ್ಭಕೋಶ ಹತ್ರ ಸಣ್ಣದ ಒಂದು ಹುಣ್ಣಿನ ಟೈಪ್ ಆಗಿದೆ ಅದಕ್ಕೆ ಮೆಡಿಸಿನ್ ಕೊಡ್ತೀವಿ ಅಂತ ಸರ್ ಅದರಿಂದ ಏನ್ ತೊಂದ್ರೆ ಏನು ಸರ್ ಇಲ್ಲಮ್ಮ ಅಂದ್ರೆ ಹುಣ್ಣು ಅಂದ್ರೆ ಏನು ಫೈಬ್ರಾಯ್ಡ್ ಆಗಿದೆಯಾ ಏನಾಗಿದೆ ಅದು ಅವರು ಚಿಕ್ಕದ ಒಂದು ಹುಣ್ಣಾಗಿದೆ ಅಷ್ಟೇ ಅದಕ್ಕೆ ಮೆಡಿಸಿನ್ ಕೊಡ್ತೀನಮ್ಮ ಅಂತ ಅಷ್ಟೇ ಹೇಳಿದ್ರು ಸರ್ ಅದರಿಂದ ಏನ್ ತೊಂದ್ರೆ ಇಲ್ಲ ಹೆದರ ಅಂತ ಅಂದ್ರೆ ಬಿಟ್ಬಿಡಿ ಅಮ್ಮ ಅದಕ್ಕೆ ಮಾತ್ರೆ ತಗೊಂಡ್ಬಿಟ್ಟು ಎರಡು ಟ್ಯೂಬ್ ಓಪನ್ ಆಗಿದೆ ನಮಗೆ ಇವಾಗ ಅದು ಇವಾಗ ಟ್ಯೂಬ್ ಎರಡು ಓಪನ್ ಇದೆ ಅಂತ ಹೇಳಿದಾರೆ ಸರ್ ಇವಾಗ ನ್ಯಾಚುರಲ್ ಆಗುತ್ತಾ ಇಲ್ಲ ಸರ್ ನ್ಯಾಚುರಲ್ ಆಗಕ್ಕೆ ಇಷ್ಟು ಸರ್ ಟ್ರೈ ಮಾಡಿದ್ರಮ್ಮ ಈಗ ನ್ಯಾಚುರಲ್ ಬೇಡ ಈಗ ನೆಕ್ಸ್ಟ್ ಐಯೋನೆ ಮಾಡ್ಕೊಳ್ಳಿ ಯಾಕಂದ್ರೆ ವಯಸ್ಸಾದಂಗೆಲ್ಲ ನಿಮ್ದು ಎಗ್ಗು ಕಡಿಮೆ ಆಗುತ್ತೆ ಈಗ ನೋಡಿ ಇಷ್ಟು ವರ್ಷ ಜೊತೆಗಿದ್ದೀರಾ ಟ್ರೈ ಮಾಡ್ತಾ ಇದ್ರೆ ಆಗಿಲ್ಲ ಅವಾಗಲೂ ಟ್ಯೂಬ್ ಓಪನ್ ಆಗಿತ್ತು ಇವಾಗಲೂ ಟ್ಯೂಬ್ ಓಪನ್ ಆಗಿದೆ ಅದ್ರ ಬದಲು ನೀವು ಐಯೋ ಮಾಡ್ಕೊಂಡ್ರೆ ಸಕ್ಸಸ್ ನ್ಯಾಚುರಲ್ಗಿಂತ ಜಾಸ್ತಿ ಬರುತ್ತಮ್ಮ ಐಯೋ ಮಾಡ್ಕೊಳ್ಳಿಮ್ಮ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಇನ್ನು ವೀಕ್ಷಕರೇ ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇರವಾಗಿ ಕರೆಯನ್ನು ಮಾಡಬಹುದು ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ 080 ಇಂದ ಸ್ಟಾರ್ಟ್ ಆಗ್ತಕ್ಕಂತ ನಂಬರ್ಗೆ ಕರೆಯನ್ನು ಮಾಡಿದ್ರೆ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು ಮತ್ತೊಂದು ಕರೆ ಇದೆ ಮಾತನಾಡಿಸೋಣ ಹಲೋ ಹಲೋ ನಮಸ್ತೆ ತಮ್ಮ ಹೆಸರು ದಯವಿಟ್ಟು ಟಿವಿ ನೋಡ್ಕೊಂಡು ಮಾತನಾಡಬೇಡಿ ತಮ್ಮ ಹೆಸರು ತಿಳಿಸಿ ಲತಾ ಅಂತ ಮೇಡಮ್ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಮ್ಮ ನಾವು ದುರ್ಗೆಯಿಂದ ಕಾಲ್ ಮಾಡ್ತಿದ್ದೀನಿ ಮಾತನಾಡಿ ಡಾಕ್ಟರ್ ಇದ್ದಾರೆ ಹೇಳಿ ಮಲತಾ ಅವರೇ ಸರ್ ಪೋಸ್ಟ್ ಪಾರ್ಟಮ್ ಪಾರ್ಟ್ ಆಫ್ ಡಿಪ್ರೆಷನ್ ಇಂದ ಬಳಲ್ತಿರೋರ್ಗೆ ನೆಕ್ಸ್ಟ್ ಪಾಪುಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರಲ್ಲ ಸರ್ ನೆಕ್ಸ್ಟ್ ಬಂದಿತನ ಕಾಡುತ್ತೆ ಅವ್ರಿಗೆ ಅದು ನಿಜನಾ ಸರ್ ಇಲ್ಲಮ್ಮ ತಪ್ಪದು ಆತರ ಎಲ್ಲ ಸುಳ್ಳು ತಪ್ಪು ಭಾವನೆ ಅದು ಆತರ ಯಾರಿಗೂ ಆಗಲ್ಲ ಪೋಸ್ಟ್ ಮಾರ್ಟಮ್ ಡಿಪ್ರೆಷನ್ ಇಂದ ಯಾರಿಗೂ ಇನ್ಫರ್ಟಿ ಬರೋದಿಲ್ಲ ಮತ್ತೆ ಅದೇ ರೀತಿ ಬರುತ್ತಂತ ಯಾವುದು ಇದು ಇಲ್ಲ ಟೆಕ್ಸ್ಟ್ ಬುಕ್ ಅಲ್ಲಿ ಬರೆದಿಲ್ಲ ದಯವಿಟ್ಟು ನೋಡಿ ಅದನ್ನ ನಿಮ್ ತಲೆಯಲ್ಲಿ ತೆಗೆದಾಕ್ಬಿಡಿ ಯಾರು ನಿಮ್ಗೆ ತಪ್ಪು ಕಲ್ಪನೆ ಮಾಡಿದರೆ ನಿಮ್ಮ ಮಗುನ ನೀವು ನೋಡಿಕೊಂಡು ಚೆನ್ನಾಗಿ ಹಾಲು ಕುಡಿಸಿ ಲಗ್ನ ಆಗ್ತಾ ಇರಿ ಮತ್ತೆ ತುಂಬಾ ಡಿಪ್ರೆಷನ್ ಇದ್ರೆ ಮಾತ್ರ ಕೊಡ್ತೀವಿ ಅದಕ್ಕೆ ಅದಕ್ಕೆಲ್ಲ ಇದೆ ಟ್ರೀಟ್ಮೆಂಟ್ ಏನು ಚಿಂತೆ ಮಾಡಿಮ್ಮ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಮತ್ತೊಂದು ಕರೆ ಇದೆ ಹಲೋ ಹಲೋ ನಮಸ್ತೆ ಹಲೋ ನಮಸ್ತೆ ಮೇಡಮ್ ತಮ್ಮ ಹೆಸರು ಗೀತಾ ಅಂತ ಮೇಡಮ್ ಎಲ್ಲಿಂದ ಕರೆ ಮಾಡ್ತಾ ಇದೀರಾ ನಾವು ಬೆಂಗಳೂರಿಂದ ಮಾಡ್ತಿದೀವಿ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂತಿದೀವಿ ಡಾಕ್ಟರ್ ಇದ್ದಾರೆ ಹಲೋ ಹೇಳಿ ಗೀತಾ ಅವರೇ ನಮಸ್ತೆ ಸರ್ ಹೇಳಿ ಲ್ಯಾಪ್ರೋಸ್ಕೋಪಿ ಎಲ್ಲ ಆಯ್ತು ಅವತ್ತಿಂದ ಪೀರಿಯಡ್ 2 ಮಂತ್ ಆದ್ರೂ ಆಗಿಲ್ಲ ಟ್ಯಾಬ್ಲೆಟ್ ಕೊಟ್ಟಿರೋ ಟೈಮ್ ಆಯ್ತು ತಿರ್ಗಾ 2 ಮಂತ್ ಆಯ್ತು ಆಗಿಲ್ಲ ಏಕೆ ಏನು ಅಂತ ಗೊತ್ತಿಲ್ಲ ಸರ್ ಅಲ್ಲಮ್ಮ ನೀವ್ ಒಂದ್ಸಲಿ ಬರ್ಬೇಕಾಗತ್ತೆ ಪಾಲಿಸ್ಟಿಕ್ ಓರಿಸ್ ಇರುತ್ತೆ ದಯವಿಟ್ಟು ನಿಮ್ಗೆಲ್ಲ ಎಕ್ಸರ್ಸೈಸ್ ಮಾಡಕ್ ಹೇಳಿದಿವಿ ವೆಯ್ಟ್ ಲಾಸ್ ಮಾಡಕ್ ಅಂತ ಹೇಳಿದಿವಿ ಫುಡ್ ಎಲ್ಲ ಚೇಂಜ್ ಮಾಡಿದಿರ ಅದೆಲ್ಲ ಮಾಡೇ ಇಲ್ಲ ನೀವು ಸೊ ನೀವು ಒಂದ್ ಕೆಲಸ ಮಾಡಿ ಅದನ್ನ ರೆಗ್ಯುಲೈಸ್ ಮಾಡ್ತೀವಿ ಸೈಕಲ್ಸ್ ಅನ್ನ ಮತ್ತೆ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಐವೇ ಮಾಡೋಣ ಮತ್ತೆ ಹಾಗೆ ಇರ್ಬೇಡಿಮ್ಮ ತುಂಬಾ ಹೊತ್ತು ನೀವು ಮನೇಲಿ ಕಾಯ್ತಾ ಇದ್ರೆ ಅದು ಮಕ್ಕಳು ಆಗದೇ ಇದ್ದ ಮತ್ತೆ ಅದೇ ಒಂದೇ ಅಲ್ಲ ಬೊಜ್ಜುತನ ಜಾಸ್ತಿ ಆಗುತ್ತೆ ಬಾಡಿ ಮಾಸ್ ಇಂಡೆಕ್ಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತೆ ಪೀರಿಯಡ್ಸ್ ಮತ್ತೆ ಇರೆಗ್ಯುಲರ್ ಆಗ್ತಾ ಹೋಗುತ್ತೆ ಹಾಗೆ ಇರ್ಬೇಡಿ ಮನೇಲಿ ನೀವು ನಿಮ್ಮ ರಿಪೋರ್ಟ್ಸ್ ತಗೊಂಡ್ಬಂದು ತೋರಿಸಿ ಮತ್ತೆ ಸೆಪರೇಟ್ ಟ್ರೀಟ್ಮೆಂಟ್ ಕೊಡಕ್ ಸ್ಟಾರ್ಟ್ ಮಾಡ್ತೀವಿ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಮತ್ತೊಂದು ಕರೆ ಇದೆ ಹಲೋ ಹಲೋ ನಮಸ್ತೆ ತಮ್ಮ ಹೆಸರು ನಮ್ಮ ಹೆಸರು ವಡಿವೇಲು ಮಾತಾಡಿ ಡಾಕ್ಟರ್ ಇದ್ದಾರೆ ವಡಿವೇಲು ಹೇಳಿ ಸರ್ ನಾ ಭದ್ರಾವತಿಯಿಂದ ಮಾತಾಡೋದು ಹೇಳಿ ಸರ್ ನಮ್ದು ಮದುವೆ ಆಗಿ 19 ವರ್ಷ ಆಯ್ತು ಅದೇ ಮಕ್ಳು ಇಲ್ಲ ಅದು ಒಂದ್ಸತಿ ಹೊಟ್ಟೆ ಕ್ಲೀನ್ ಮಾಡ್ಸೋಣ ಅಂತ ಆಸ್ಪತ್ರೆ ಹೋಗಿದ್ದೆ ಅವರು ಹೊಟ್ಟೆ ಕ್ಲೀನ್ ಮಾಡೋಣ ಇದ್ರಲ್ಲಿ ಒಂದ್ ಸೈಡ್ ಟ್ಯೂಬ್ ಇರುತ್ತಲ್ಲ ನಮ್ ಹೆಂಗಸರಿಗೆ ಆ ಟ್ಯೂಬ್ ಡ್ಯಾಮೇಜ್ ಮಾಡಿ ಇದ್ ಮಾಡ್ಬಿಟ್ಟಿದ್ರು ಆಮೇಲೆ ಒಂದ್ 6 ತಿಂಗಳು ಬಿಟ್ಟು ಆ ಟ್ಯೂಬ್ ಒಂದ್ ತೆಗೆದಿದ್ರು ಇನ್ನು ಒಂದ್ ಟ್ಯೂಬ್ ಐತೆ ಆ ಒಂದ್ ಟ್ಯೂಬ್ ಅಲ್ಲಿ ಏನು ಪರವಾಗಿಲ್ಲ ಆಗುತ್ತೆ ಅಂತ ಆಗುತ್ತೆ ಒಂದ್ ಟ್ಯೂಬ್ ಅಲ್ಲಿ ಆಗುತ್ತೆ ಸರ್ ಆ ಒಂದ್ ಟ್ಯೂಬ್ ಓಪನ್ ಆಗಿದೆ ನೋಡ್ಬೇಕು ನಾವೀಗ ಈಗ ನಾವು ಅದನ್ನ ಚೆಕ್ ಮಾಡ್ತೀವಿ ಒಂದ್ ಟ್ಯೂಬ್ ಹೇಗಿದೆ ಅಂತ ಸಿಂಪಲ್ ಆಗಿ ಚೆಕ್ ಮಾಡ್ತೀವಿ ಒಂದ್ ಕೆಲಸ ಮಾಡಿ ಬೇಡಿ ಬೇಡ ನೀವು ಮತ್ತೆ ನಿಮ್ ವೈಫ್ ಒಂದ್ ದಿವಸ ಬನ್ನಿ ಬೆಂಗಳೂರಿಗೆ ಆ ಹಳೆ ರಿಪೋರ್ಟ್ಸ್ ಎಲ್ಲ ತಗೊಂಬನ್ನಿ ಮತ್ತೆ ಹೇಗ್ ಮಾಡ್ಬೇಕು ಅಥವಾ ಒಂದು ಟ್ಯೂಬ್ ಇರೋದು ಡ್ಯಾಮೇಜ್ ಆಗಿದೆಯಾ ನಿಮ್ದು ಓವರಿ ಸೈಜ್ ಎಷ್ಟಿದೆ ಅದ್ರಲ್ಲಿ ಎಗ್ಗೆ ಹೇಗಿದೆ ಮತ್ತೆ ನಿಮ್ ಸೆಮೆಂಟ್ ಟೆಸ್ಟ್ ಎಲ್ಲ ಹೇಗಿದೆ ಅದನ್ನ ನೋಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ ನಿಮ್ಗೆ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ವೀಕ್ಷಕರೇ ನೀವು ನೋಡ್ತಾ ಇದೀರಾ ಸಂತನ ಭಾಗ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೀವು ಕೂಡ ನೇರವಾಗಿ ಕರೆಯನ್ನು ಮಾಡಬಹುದು ಬಂಜಿತನದ ಕುರಿತಾಗಿ ಯಾವುದೇ ರೀತಿಯ ಪ್ರಶ್ನೆಗಳು ಅನುಮಾನಗಳಿದ್ದಲ್ಲಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು ಮತ್ತೊಂದು ಕರೆ ಇದೆ ಹಲೋ ಹಲೋ ನಮಸ್ತೆ ತಮ್ಮ ಹೆಸರು ಬಸಮ್ಮ ಮಾತಾಡಿ ಡಾಕ್ಟರ್ ಇದ್ದಾರೆ ಬಸಮ್ಮ ಅವರು ಹೇಳಿ ಸರ್ ನಾವು 4 ವರ್ಷ ಆಯ್ತು ಮದ್ವೆ ಆಗಿ ನಾ 3 ಸರಿ ಅಬಾರ್ಷನ್ ಆಗಿದೆ ಬರೇ ಪಾಪುಗ ಹಾಕ್ಬಿಟ್ಟು ಬರ್ತಿಲ್ಲ ಬರ್ತಿಲ್ಲ ಅಂತಂದೆ ಅಬಾರ್ಷನ್ ಆಗ್ತಿದೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಪಾಸಿಟಿವ್ ಬರ್ತಿದೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರೆ ಅವರು ಅಡ್ಡ ಗೋಡೆ ಇದೆ ಇನ್ಸ್ಟ್ರೋಸ್ಕೋಪಿ ಮಾಡಿದ್ರು
ಅಡ್ಡ ಗೋಡೆ ಇದೆ, ಆಪರೇಷನ್ ಆಗ್ಬೇಕು ಅಂತಂದ್ ಹೇಳಿದ್ರು. ಆಮೇಲೆ ನಾವು ಆಪರೇಷನ್ ಎಲ್ಲ ಏನ್ ಬೇಡ ಅಂತ ಸುಮ್ನೆ ಇದ್ವಿ. ಅವರು ಮತ್ತೆ ನ್ಯಾಚುರಲ್ ಆಗಿ ಆಯ್ತು, ಮತ್ತು ಆಪರೇಷನ್ ಆಯ್ತು. ಬಸಮ್ಮ ಅವ್ರ ಮಾಡ್ಲೇಬೇಕಮ್ಮ ಸರ್ಜರಿ ಫಸ್ಟ್. ಹೌದಾ? ಹೌದಮ್ಮ, ನೀವು ಆಗತ್ರ ಇರಬೇಡಿಮ್ಮ, ದಯವಿಟ್ಟು ನೋಡಿ. ಬಸಮ್ಮ ಅವರೇ, ನಿಮ್ಗೆ ಇಷ್ಟೊತ್ತರ ನಾಲ್ಕ ಮಕ್ಕಳು ನಿಮ್ ಕೈಯಲ್ಲಿ ಬರ್ತಿದ್ವು, ಏನ್ ತಪ್ಪು ನೀವ್ ಮಾಡ್ತಾರ ತಪ್ಪು ಅಮ್ಮ. ಬಸಮ್ಮ ಅವ್ರೆ, ನೀವೊಂದ್ ಕೆಲಸ ಮಾಡಿ, ನೀವು ನಿಮ್ ಯಜಮಾನ್ರ ಬನ್ನಿ. ಅದು ಸಿಂಪಲ್ ಪ್ರೊಸೀಜರ್ ಅದು. ಬೆಳಿಗ್ಗೆ ಬಂದ್ರೆ ಒಂದ್ ನಾಲ್ಕು ತಾಸು ಇದ್ಬಿಟ್ಟು ಹೋಗ್ಬೋದು ಅದು. ಬಸಮ್ಮ ನೀವು ನೋಡಿ, ಗೋಡೆ ಇದ್ದಾಗ ನೀವು ಎಷ್ಟೇ ಪ್ರಯತ್ನ ಪಟ್ರು ಮಕ್ಕಳು ನಿಮ್ ಕೈಗೆ ಬರೋದಿಲ್ಲ. ಅದೇ ರೀತಿ ಅಭೋಷಣ ಆಗುತ್ತೆ, ಜೀವಕ್ಕೆ ತುಂಬಾ ಅಪಾಯ ಆಗುತ್ತೆ, ಹೋಗುತ್ತೆ, ರಕ್ತ ಹೋಗ್ತಾ ಇರುತ್ತೆ, ಟೈಮ್ ಪಾಸ್ ಮಾಡ್ತೀರಾ, ದುಡ್ಡು ಖರ್ಚಾಗುತ್ತೆ, ಇದೆಲ್ಲ ಬಸ್ಮ ಬಿಟ್ಬಿಡಿ. ನೀವು ಈಗ ಕರೆಕ್ಟ್ ಆಗಿ ಕಾಲ್ ಮಾಡಿದೀರಾ, ನಿಮ್ಮ ಪೊರೆಯನ್ನು ತೆಗೆಯಕ್ಕೆ ಸಿಂಪಲ್ ಪ್ರೊಸೀಜರ್ ಮಾಡ್ತೀವಿ, ನೀಟಾಗಿ ತೆಗೆದು ಅದನ್ನ ನಿಮಗೆ ಪಿಕ್ಚರ್ ಕೊಡ್ತೀವಿ, ವಿಡಿಯೋ ಕೊಡ್ತೀವಿ, ನಿಮಗೂ ಹಸ್ಬೆಂಡ್ಗೆ ತೋರಿಸ್ತೀವಿ, ಎಲ್ಲ ಮಾಡಿ ತೋರಿಸ್ತೀನಮ್ಮ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ಎಷ್ಟೋ ಜನ ವೀಕ್ಷಕರು ಕರೆಯನ್ನ ಮಾಡ್ತಾರೆ, ತಮ್ಗಿರುವಂತಹ ಒಂದು ಬಂಜೆತನದ ಕುರಿತಾಗಿ ಸಾಕಷ್ಟು ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಇನ್ನು ಜನ ಅಯ್ಯೋ ಕಾರ್ಯಕ್ರಮದ ಮುಖಾಂತರ ಹೇಗೆ ನನ್ನ ಒಂದು ಸಮಸ್ಯೆನ ತಿಳಿಸ್ಲಿ, ಯಾರಾದ್ರೂ ಏನಾದ್ರೂ ಅನ್ಕೊಳ್ತಾರಾ ಏನು, ಯಾಕಂದ್ರೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಿಮ್ಮ ಮುಖ ಯಾವುದೇ ಕಾರಣಕ್ಕೂ ಕಾಣೋದಿಲ್ಲ. ಆದ್ರೆ ನೀವು ಕರೆಯನ್ನ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂಜೆತನದ ಕುರಿತಾಗಿ ಇದ್ದಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಸೂಕ್ತವಾದ ಪರಿಹಾರವನ್ನ ಕಂಡುಕೊಳ್ಬಹುದು. ಯಾಕಂದ್ರೆ ಒಂದು ಹೆಣ್ಣಿಗೆ ಮಗು ಅನ್ನೋದು ಇರಲೇಬೇಕು, ಒಂದು ಮನೆಗೆ ಮಕ್ಕಳು ಅನ್ನೋದು ಇರಲೇಬೇಕಾಗುತ್ತೆ. ಇನ್ನು ಮತ್ತೊಂದು ಕರೆ ಇದೆ, ಮಾತನಾಡ್ಸೋಣ. ಹಲೋ, ಹಲೋ, ನಮಸ್ತೆ. ತಮ್ಮ ಹೆಸರು? ನಮ್ಮ ಹೆಸರು ಮಂಜುಳಾರಿ. ಮಾತಾಡಿ, ಡಾಕ್ಟರ್ ಇದ್ದಾರೆ. ಹಲೋ ಮಂಗಳ, ಹೇಳಿ. ಮಂಜುಳಾರಿ. ಹಾ ಹೇಳಿಮ್ಮ. ನಮ್ದು ಬುಧವಾರದಲ್ಲಿ ಆಪರೇಷನ್ ಆಗೈತ್ರಿ. ಅವರು ಪೀರಿಯಡ್ಸ್ ನಿಲ್ಲಕ್ ಬಂದೈತಿ, ಮಕ್ಕಳಾಗೋ ಚಾನ್ಸ್ ಇಲ್ಲ ಅಂತ ಹೇಳಿದಾರೆ. ಎಷ್ಟು ವಯಸ್ಸೀಗ? 35 ರೀ. ಇಲ್ಲಮ್ಮ, ನಿಮ್ದು ಎಷ್ಟು ಜನ ಮಕ್ಕಳಿದ್ದಾರೆ ಈಗ? ಇಲ್ಲ, ಆಗಿಲ್ರಿ. ಈಗ ಪೀರಿಯಡ್ ಬರ್ತಾ ಇಲ್ಲ ಕರೆಕ್ಟ್ ಆಗಿ. ಈಗ ನೋಡಿಮ್ಮ ಮಂಗಳವಾರ ನೀವು ನಿಮ್ಮ ಹಸ್ಬೆಂಡ್ ಜೊತೆ ಬನ್ನಿ, ಆ ರಿಪೋರ್ಟ್ಸ್ ಎಲ್ಲ ತಗೊಂಬನ್ನಿ, ಮತ್ತೆ ಚೆಕ್ ಮಾಡ್ಬಿಟ್ಟು ಎಲ್ಲಿ ದೋಷ ಇದೆ ನೋಡೋಣ. ಯಾಕಂದ್ರೆ ಎಗ್ಗಲ್ಲಿ ಓವರಲ್ಲಿ ಎಗ್ಗಿದೆ ಅಂತ ನೋಡೋಣ, ಗರ್ಭಚೀಲ ಒಳಭಾಗ ನೋಡೋಣ, ಮತ್ತೆ ನಿಮ್ಮ ಹಸ್ಬೆಂಡ್ ಸೆಮೆಂಟ್ ಟೆಸ್ಟ್ ಮಾಡ್ತೀನಿ, ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಮ್ಮ, ಆಮೇಲೆ ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ ನಿಮ್ಗೆ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇರವಾಗಿ ಕರೆಯನ್ನು ಮಾಡಬಹುದು. ಬಂಜೆತನದ ಕುರಿತಾಗಿ ಯಾವುದೇ ರೀತಿಯ ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನೂ ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. 0800 ಎಂದು ಸ್ಟಾರ್ಟ್ ಆಗ್ತಕ್ಕಂತ ನಂಬರ್ಗೆ ಕರೆಯನ್ನು ಮಾಡಿದ್ರೆ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನೂ ಇಲ್ಲ, ನಾನು ನೇರವಾಗಿ ಡಾಕ್ಟರ್ನ ಮೀಟ್ ಮಾಡ್ತೀನಿ, ನನಗಿರುವಂತಹ ಒಂದು ಬಂಜೆತನದ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ತೀನಿ ಎಂಬುದಲ್ಲಿ ಟೋಟಲ್ ಆಗಿ 2 ಶಾಖೆಗಳಿದೆ. ಬೆಂಗಳೂರಿನ ರಾಜಾಜಿನಗರ್ನಲ್ಲಿ ಒಂದು ಬ್ರಾಂಚ್ ಇದೆ, ಮತ್ತೊಂದು ಬಾಣಸ್ವಾಡಿಯಲ್ಲಿದೆ. ಯಾವ ಒಂದು ಬ್ರಾಂಚ್ ನಿಮಗೆ ಸಮೀಪವಾಗುತ್ತೋ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಿ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡು ಡೈರೆಕ್ಟ್ ಆಗಿ ಹೋಗಿ ನೀವು ಡಾಕ್ಟರ್ ಅನ್ನ ಮೀಟ್ ಮಾಡಬಹುದು. ಡಾಕ್ಟರ್, ಈಗ ಒಬ್ರು ಪ್ರೀವಿಯಸ್ ಕಾಲರ್ ಹೇಳಿದ್ರು ನನಗೆ ಗೋಡೆ ಇದೆ ಅನ್ನೋ ಒಂದು ಮಾಹಿತಿನ ತಿಳಿಸ್ಕೊಟ್ರು, ಹಾಗಾದ್ರೆ ಏನು ಡಾಕ್ಟರ್ ಇದ್ರ ಬಗ್ಗೆ ಕೂಲಂಕುಷವಾಗಿ ತಿಳಿಸ್ಕೊಡಿ. ಇದು ಸೆಪ್ಟಮ್ ಅಂತೀವಿ, ಅಂದ್ರೆ ಗರ್ಭಚೀಲ ಬೈ ಬರ್ತಿಂದ ಡೆವಲಪ್ ಆಗ್ಬೇಕಾದ್ರೆ ಎರಡು ಭಾಗದಿಂದ ಬರ್ತದೆ, ರೈಟ್ ಸೈಡ್ ಲೆಫ್ಟ್ ಸೈಡ್ ಅಂತ ಎರಡು ಭಾಗ ಫ್ಯೂಸ್ ಆಗ್ಬಿಟ್ಟು ಒಂದಾಗುತ್ತೆ, ಟ್ರಯಾಂಗಲ್ ಆಗುತ್ತೆ ಅದು, ಈ ತರ ಇರುತ್ತೆ ಗರ್ಭಚೀಲ. ಬಟ್ ಏನಾಗುತ್ತೆ ಅಂದ್ರೆ ಕೆಲವರಲ್ಲಿ ಒಂದೊಂದಾಗಿ ಜಾಯಿನ್ ಆದಾಗ ಎರಡು ಸೆಪ್ರೇಟ್ ಜಾಯಿನ್ ಆಗಿರುತ್ತೆ, ಮಧ್ಯದಲ್ಲಿ ಗೋಡೆ ಹಂಗೆ ಇರುತ್ತೆ. ಅವಾಗ ಏನಾಗುತ್ತೆ, ಈ ಸ್ಪೇಸ್ ಇದ್ರೆ ಕಮ್ಮಿ ಆಯ್ತು ನೋಡಿ, ಆ ಸ್ಪೇಸ್ ಕಮ್ಮಿ ಇದ್ದಾಗ ಮಗು ಬಂದು ಅನ್ಕೊಳುತ್ತೆ, ಇಲ್ಲೇ ಬಂದು ಅನ್ಕೊಳುತ್ತೆ, ಅದು 2 ತಿಂಗಳು ಹೋಗುತ್ತೆ, ಹಾರ್ಟ್ಬಿಟ್ ಬರಲ್ಲ, ಮತ್ತೆ ಅಪರೇಷನ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಅನ್ಕೊಂಡಿರುತ್ತೆ ಆ ಜಾಗದಲ್ಲಿ ಬ್ಲಡ್ ಫ್ಲೋ ತುಂಬಾ ಕಡಿಮೆ ಇರುತ್ತೆ, ಆ ಗೋಡೆ ಜಾಗದಲ್ಲಿ ಬ್ಲಡ್ ಫ್ಲೋ ಕಮ್ಮಿ ಇದ್ದಾಗ ಆ ಮಗುಗೂ ರಕ್ತಸ್ರಾವ ಕಮ್ಮಿ ಆಗುತ್ತೆ, ಅದು ಬೆಳೆಯಲ್ಲ. ಆಮೇಲೆ ಬೆಳೆದ್ರೂ ತುಂಬಾ ಅಂದ್ರೆ ಬ್ರೀಚ್ ಇರುತ್ತೆ, ಬೇಗ ಡೆಲಿವರಿ ಆಗುತ್ತೆ, ಮತ್ತೆ ಗರ್ಭಚೀಲ ಮೋತಿ ಭಾಗ ತುಂಬಾ ವೀಕ್ ಇರುತ್ತೆ. ಇದನ್ನ ನಾವು ಫಸ್ಟ್ ಕಂಡುಹಿಡಿಬೇಕು. ಹೇಗೆ? ಸಿಂಪಲ್ ಆಗಿ ಮಾಡ್ತೀವಿ, 3D ಸ್ಕ್ಯಾನಿಂಗ್ ಮಾಡಿದ್ರೆ ಸಾಕು, ನಿಮಗೆ ಸೆಪ್ಟಮ್ ಎಷ್ಟು ಮಟ್ಟಿಗಿದೆ, ಕಂಪ್ಲೀಟ್ ಇದೆಯಾ ಇನ್ಕಂಪ್ಲೀಟ್ ಇದೆಯಾ, ಮತ್ತೆ ಗರ್ಭಚೀಲ ಒಳಭಾಗದಲ್ಲಿ ಪಾಲಿಪ್ ಇದೆಯಾ, ಎಲ್ಲ ಗೊತ್ತಾಗುತ್ತೆ. ಆ 3D ಸ್ಕ್ಯಾನಿಂಗ್ ಇಂದ ನಮಗೆ ನಾನ್ ಇನ್ವೇಸಿವ್ ಅಂದ್ರೇನು MRI ತಪ್ಪಿಸ್ಬೋದು, ಮತ್ತೆ ಡಯಾಗ್ನೋಸಿಸ್ ಟೆಸ್ಟ್ ಎಲ್ಲ ತಪ್ಪಿಸ್ಬೋದು, HSG ಎಲ್ಲ ಮಾಡೋದು ಬೇಕಾಗಿಲ್ಲ. ಆ ಸಿಂಪಲ್ 3D ಸ್ಕ್ಯಾನಿಂಗ್ ನಮ್ಮಲ್ಲಿ ಮಾಡ್ತೀವಿ, ಯಾಕಂದ್ರೆ ವರ್ಧಾನಲ್ಲಿ ಹೈ ಎಂಡ್ ಮಷಿನ್ ಇದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ನಾವು ಓದಿದೀವಿ, ಮತ್ತೆ ಅದ್ರಿಗೆ ಪರಿಣಿತರಾಗಿದ್ದರಿಂದ 3D ಸ್ಕ್ಯಾನಿಂಗ್ ಮಾಡಿದಾಗ ನಾವು ಅವ್ರಿಗೆ ಒಂದು ಡೀಟೇಲ್ಸ್ ಪ್ಲಾನ್ ಕೊಡ್ತೀವಿ, ನೋಡಿಮ್ಮ ನಿಮ್ಗೆ ಈ ತರ ಗೋಡೆ ತರ ಇದೆ. ಅವ್ರು ನೋಡಿ, ಬಸಮ್ಮ ಅವ್ರಿಗೆ ಗೋಡೆ ತರ ಇರೋದ್ರಿಂದ 4 ಅಭರ್ಷಣ ಆಯ್ತು, ಅವ್ರು 4 ವರೆಗೆ ವೇಟ್ ಮಾಡದೇ ಬೇಕಾಗಿಲ್ಲ. ಇದನ್ನ ನಾವು 2D ಗೊತ್ತಾಗುತ್ತೆ, ಬಟ್ ಮಾಡೋ 2D ಸ್ಕ್ಯಾನಿಂಗ್ ಅಂತಾರೆ ಅದಕ್ಕೆ. ಮಾಡುವ ರೇಡಿಯಾಲಜಿಸ್ಟ್ ಇದ್ದಾರೆ, ಅಂದ್ರೆ ಸೋನಾಲಜಿಸ್ಟ್ ಇದ್ದಾರಲ್ಲ, ಅವರು ತುಂಬಾ ಚೆನ್ನಾಗಿ ಇಂಟರ್ಪ್ರಿಟೇಷನ್ ಮಾಡಬೇಕು. ಆ ಪಿಕ್ಚರ್ ನೋಡಿದಾಗ ಇದರಲ್ಲಿ ಗೋಡೆ ತರ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಕೌನ್ಸಿಲ್ ಮಾಡ್ಬೇಕಾಗಿತ್ತು. ಪಾಪ ಹೇಳಿದಾರೆ, ಡಾಕ್ಟರ್ ಹೇಳಿಲ್ಲ ಅಂತಲ್ಲ, ಬಟ್ ಅವರು ದೃಢವಾಗಿ ನಿರ್ಧಾರ ಮಾಡ್ಬಿಟ್ಟು ಏನಾಗಲ್ಲ ನೀವು ಸುಳ್ಳು ಹೇಳ್ತಿರೋದಂತ ಆ ಥರ ಅಪೋಧನೆ ಮಾಡೋದು ತಪ್ಪು. ಡಾಕ್ಟರ್ ಯಾವತ್ತೂ ನಿಮಗೆ ಒಳ್ಳೇದೇ ಹೇಳ್ತಾರೆ, ಮತ್ತೆ ಅದನ್ನು
ಸರಿಪಡೋದಕ್ಕೆ 100% ರಿಸಲ್ಟ್ಸ್ ಇದೆ. ಇದಕ್ಕೇನು ಸಿಂಪಲ್ ಅಂದರೆ ಒಂದು ಸರ್ಜರಿ ಮಾಡಿದೆ, ಇಷ್ಟು ಸ್ಕೋಪಿಕ್ ಸರ್ಜರಿ ಅಂತಾರೆ, ಅದು ಡೇ ಕೇರ್ ಒಂದು 4 ತಾಸು ಇದ್ರೆ ಸಾಕು. ಒಂದು ಸಣ್ಣ ಅನಸ್ಥೆ ಕೊಟ್ಬಿಟ್ಟು ಅಲ್ಲೇ ಸಿಜರಿಂದ ಕಟ್ ಮಾಡಿಬಿಟ್ಟು ಈ ಗೋಡೆ ಇರ್ತದೆ ಕಟ್ ಮಾಡಿದಾಗ ಇನ್ನು ಟ್ರ್ಯಾಂಗಲ್ ಮಾಡ್ತೀವಿ. ಆಮೇಲೆ ಅದು ಗಾಯ ಮಾಯಕ್ಕೆ 1 ತಿಂಗಳು ಬೇಕು. ಅದ್ರ ನೆಕ್ಸ್ಟ್ ಮಂತೆ ಪ್ರೆಗ್ನೆನ್ಸಿ ಗ್ಯಾರಂಟಿಗೆ 9 ತಿಂಗಳು ಹೋಗುತ್ತೆ ಅಂತ ಹೇಳ್ತೀವಿ ನಾವು. ಇದಕ್ಕೆ ಹಿಸ್ಟೋಸ್ಕೋಪಿಕ್ ಸರ್ಜರಿ ಅಂತೀವಿ. ಅದನ್ನು ಮಾಡಬೇಕಾದ್ರೂ ಎಕ್ಸ್ಪರ್ಟೀಸ್ ಇರಬೇಕು, ಎಲ್ಲರೂ ಮಾಡೋಕ್ಕಾಗೋದಿಲ್ಲ ಇದನ್ನು, ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋರು, ಯಾಕೆಂದರೆ ತುಂಬ ಕಾಂಪ್ಲಿಕೇಷನ್ ಆಗುತ್ತೆ, ಒಂದ್ಸಲ ಮಾಡ್ತಾ ಮಾಡ್ತಾ ರಪ್ಚರ್ ಆಗುತ್ತೆ, ಮತ್ತು ನೀರು ಜಾಸ್ತಿ ಹೋದಂಗೆಲ್ಲ ಫ್ಲೂಡ್ ಓವರ್ಲೋಡ್ ಆಗುತ್ತೆ, ಅವ್ರಿಗೆ ಶರೀರಕ್ಕೆ ತೊಂದರೆ ಉಂಟಾಗುತ್ತೆ, ಅಂಥ ಸ್ಥಿತಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಬಟ್ ಇದು ಹಿಸ್ಟೋಸ್ಕೋಪಿಕ್ ಸರ್ಜರಿ ಅನ್ನೋದು ಸಿಂಪಲ್ ಪ್ರೊಸೀಜರು, ಎಲ್ಲರೂ ಮಾಡ್ಬೋದು, ಮತ್ತು ಸ್ಕಿಲ್ಡ್ ಸರ್ಜನ್ ಆಗಿರಬೇಕು. ಅದನ್ನು ಮಾಡಿ ಅವರಿಗೆ ವಿತಿನ್ 3 to 6 ಮಂತ್ಸ್ ಗ್ಯಾರಂಟಿ ಆಗುವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಡಾಕ್ಟರ್, ಕೆಲ ಹೆಣ್ಣು ಗಂಡು ಲೈಂಗಿಕ ಸಂಪರ್ಕದಲ್ಲಿ ಕೆಲವೊಂದು ಇನ್ಫೆಕ್ಷನ್ಸ್ ಅನ್ನೋದು ಉಂಟಾಗುತ್ತೆ, ಅಂತ ಸಂದರ್ಭದಲ್ಲೂ ಕೂಡ ಈ ಕೆಲವೊಂದು ಇನ್ಫೆಕ್ಷನ್ಸ್ ಇಂದನೂ ಈ ಬಂಜೆತನ ಉಂಟಾಗಬಹುದಾ? ಸತ್ಯವಾಗ್ಲೂ ಯಾವುದೇ ಲೈಂಗಿಕ ಸಮಸ್ಯೆಗಳಿರಲಿ ಅದರಿಂದ ಆಗುತ್ತೆ. ಯಾಕೆಂದ್ರೆ ಈಗ ಕ್ರಾಸ್ ಇನ್ಫೆಕ್ಷನ್ ಅಂತೀವಿ ನೋಡಿ, ಹಸ್ಬೆಂಡ್ ಇಂದ ವೈಫ್ ಬರೋದು, ವೈಫ್ ಇಂದ ಹಸ್ಬೆಂಡ್ಗೆ ಹೋಗೋದು, ಅದು ಟಿಬಿ ಆಗಿರ್ಬೋದು ಅಥವಾ ಸಿಫ್ಲಿಸ್ ಆಗಿರ್ಬೋದು ಅಥವಾ ಏಡ್ಸ್ ಆಗಿರ್ಬೋದು ಅಥವಾ ಎನಿ ಗೊನೇರಿಯಾ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಕ್ಲೈಮಿಡಿ ಇನ್ಫೆಕ್ಷನ್ಸ್ ಆಗಿರ್ಬೋದು. ಇದು ಹೇಗೆ ಟ್ರಾನ್ಸ್ಮಿಟ್ ಆಗುತ್ತಂದ್ರೆ ಪುರುಷರಿಂದ ಹೆಣ್ಮಕ್ಕಳಿಗೆ, ಹೆಣ್ಮಕ್ಕಳಿಂದ ಪುರುಷರಿಗೆ ಟ್ರಾನ್ಸ್ಮಿಟ್ ಆಗುತ್ತೆ. ಇಂಥ ಟೈಮಲ್ಲಿ ನಾವು ಇದನ್ನು ಕಂಡುಹಿಡಿಯೋದೆ ಇಂಪಾರ್ಟೆಂಟು, ಅಂದರೆ ಯಾರಿಗೆ ಆಗುತ್ತೆ ಅಂತ ಗೊತ್ತಾಗಲ್ಲ, ಆದಾಗ ಅರ್ಲಿ ಡಯಾಗ್ನೋಸ್ ಮಾಡೋದು ಇಂಪಾರ್ಟೆಂಟು. ತುಂಬ ಲೇಟಾಗಿ ಡಯಾಗ್ನೋಸ್ ಮಾಡಿದ್ರೆ ಅದು ಸೀಕ್ವೆಲ್ಲೇ ತುಂಬ ಜಾಸ್ತಿ ಆಗಿಬಿಟ್ಟು ಡ್ಯಾಮೇಜಬಲ್ ಅಂದರೆ ಅನ್ರಿಪೇರೇಬಲ್ ಸ್ಟೇಜ್ ಹೋದಾಗ ಯಾವುದು ಮಾಡೋಕ್ಕಾಗಲ್ಲ. ಅವಾಗ ಅವಾಗ ಹೇಳ್ಬಿಡ್ತೀವಿ, ಇಲ್ಲಮ್ಮ ತುಂಬ ವರ್ಷದಿಂದ ಇದು ಇದು ಡ್ಯಾಮೇಜ್, ತುಂಬ ಡ್ಯಾಮೇಜ್ ಆಗಿದೆ, ಯುಟ್ರಸ್ ಡ್ಯಾಮೇಜ್ ಆಗೋಗಿದೆ ಅಥವಾ ಯುಟ್ರಸ್ ಹಿಂದ್ಗಡೆ ತುಂಬ ಡ್ಯಾಮೇಜ್ ಆಗೋಗಿದೆ, ಈ ಥರ ಎಲ್ಲ ಆದರೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ರಿಪೇರೇಬಲ್ ಇಲ್ಲ ಅಂತ ಹೇಳ್ತೀವಿ. ಬಟ್ ಅದನ್ನೇ ಅರ್ಲಿ ಡಯಾಗ್ನೋಸ್ ಮಾಡಬೇಕು. ಹೇಗೆ ಆ ವೈ ಡಿಸೈಸ್ ಹೋಗ್ತಾ ಇರುತ್ತೆ ಅಥವಾ ಅರ್ಲಿ ಸ್ಕ್ಯಾನಿಂಗ್ ಬಂದಾಗ ಸ್ಕ್ಯಾನಿಂಗ್ ಗೊತ್ತಾಗುತ್ತೆ, ನೀರು ಇದ್ದಿರೋ ಗೊತ್ತಾಗುತ್ತೆ, ಟ್ಯೂಬಲ್ ನೀರು ಗೊತ್ತಾಗುತ್ತೆ ಅಥವಾ ಗುಳ್ಳೆಗಳು ಗೊತ್ತಾಗುತ್ತೆ. ಮತ್ತು ಹಸ್ಬೆಂಡ್ ಅನ್ನು ಪರೀಕ್ಷೆ ಮಾಡ್ತೀವಿ, ಅವ್ರ ಲೈಂಗಿಕ ಲೈಂಗಿಕ ನೋಡ್ಬಿಟ್ಟು ಅಲ್ಲಿ ಗುಳ್ಳೆಗಳಿರ್ತವೆ, ಅಲ್ಲಿ ಲಿಂಫ್ ನೋಡ್ಸ್ ನೋಡ್ತೀವಿ, ಅವರು ರಕ್ತ ಪರೀಕ್ಷೆ ಮಾಡ್ತೀವಿ ಇಬ್ಬರದು. ಇಂಪಾರ್ಟೆಂಟ್ ಅಂದರೆ ರಕ್ತ ಪರೀಕ್ಷೆ ಮಾಡಿದಾಗ ಗೊತ್ತಾಗ್ಬಿಡ್ತಾರೆ, ಅಲ್ಲೇ ಗೊತ್ತಾಗ್ಬಿಡ್ತದೆ ಯಾವುದು ಬೇಕಾಗಿಲ್ಲ ಟೆಸ್ಟ್ ಇರ್ತಿಲ್ಲ. ಅದನ್ನು ನೋಡಿದಾಗ ಕನ್ಫರ್ಮ್ ಮಾಡಿಕೊಂಡು ಅದನ್ನು ಸ್ವಾಬನ್ನು ಚೆಕ್ ಮಾಡಿ ಅಥವಾ ಹಿಸ್ಟೋಸ್ಕೋಪಿ ಮುಖಾಂತರ ಲ್ಯಾಪ್ರೋಸ್ಕೋಪಿ ಮುಖಾಂತರ ಅದನ್ನು ನೋಡಿ ಕ್ಲಿಯರ್ ಆಗಿ ಪಿಕ್ಚರ್ ನೋಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಅದು ಕೆಲವೊಂದು ಟಿ ಬಿ ಇರುತ್ತೆ, ಟಿ ಬಿ ಕಾಯಿಲೆ ಸೂಕ್ತವಾಗಿ ಬೇಗ ಡಯಾಗ್ನೋಸ್ ಮಾಡಿದ್ರೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಬೇಗ ಟ್ರೀಟ್ಮೆಂಟ್ ಕ್ಯೂರ್ ಮಾಡ್ಬೋದು. ಅದು ಲೇಟಾಗಿ ಬಂದರೆ ಅದು ತುಂಬ ಡ್ಯಾಮೇಜ್ ಆಗಿ ಟ್ಯೂಬನ್ನು ತೆಗಿಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ಆವಾಗ ಅವರಿಗೆ IVF ಮುಖಾಂತರ ಮಾತ್ರ ಟೆಸ್ಟ್ ಬೇಬಿ ಮುಖಾಂತರ ಮಾತ್ರ ಮಕ್ಕಳು ಆಗ್ತವೆ. ಅದಕ್ಕೇ ಈ ಪೆಲ್ವಿಕ್ ಇನ್ಫರ್ಮೇಟಿವ್ ಡಿಸೀಸ್ ಅನ್ನೋದು ಅಥವಾ ಲೈಂಗಿಕ ಕೆಲವೊಂದು ಟ್ರಾನ್ಸ್ಮಿಟ್ ಆಗುತ್ತಲ್ಲ ಅದನ್ನ ಡಿಸೀಸ್ ಅನ್ನೋದು, ಅದನ್ನ ನಾವು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬೇಕು ಅಂದರೆ ಅರ್ಲಿ ಡಯಾಗ್ನೋಸಿಸ್ ಬೇಕು. ಅದನ್ನ ಅವ್ರಿಗೂ ಹೇಳಬೇಕಾಗತ್ತೆ, ಹಸ್ಬೆಂಡ್ ವೈಫ್ ತುಂಬ ಅಂದರೆ ಸಪೋರ್ಟ್ ಆಗಿರಬೇಕಾಗತ್ತೆ, ಸ್ವಲ್ಪ ದಿವಸ ಅವ್ರಿಗೆ ಮಾತ್ರ ಕೊಡಬೇಕಾಗತ್ತೆ, ಸಮ್ಟೈಮ್ಸ್ 6 ಮಂತ್ಸ್ 1 ಇಯರ್ ಕೊಡಬೇಕಾಗತ್ತೆ. ಅಂಥ ಟೈಮಲ್ಲಿ ಯಾವುದೇ ಮಗುನ ಮಾಡೋಕ್ಕೆ ನಾವು ಪ್ರಯತ್ನ ಪಡಬಾರ್ದು. ಇದನ್ನು ಕಂಡುಹಿಡಿಯೋದೇ ಒಂದು ಚಾಲೆಂಜಿಂಗ್ ಸಬ್ಜೆಕ್ಟ್ ಅಂತ ಹೇಳ್ತೀವಿ. ಅದಕ್ಕೇ ಯಾವಾಗ ನಿಮಗೆ ವೈ ಡಿಸ್ಚಾರ್ಜ್ ಇರುತ್ತೋ ಅದನ್ನು ಕಂಪ್ಲೀಟ್ ಆಗಿ ಮಾತ್ರೆ ತೊಗೊಂಡ್ರೆ ಹೋಗ್ತಾ ಇಲ್ಲ ಅಥವಾ ಲೈಂಗಿಕ ಸಮಸ್ಯೆಗಳು ಪುರುಷರಲ್ಲಿ ಬರ್ತಾ ಇದೆ ಅಥವಾ ಅವ್ರಿಗೂ ಏನು ಬರ್ನಿಂಗ್ ಮಿಕ್ಚರೇಷನ್ ಇದೆ ಅಥವಾ ಮೂತ್ರ ಮಾಡಬೇಕಾದ್ರೆ ತುಂಬ ಉರಿಯುತ್ತೆ, ಅದನ್ನೆಲ್ಲ ನೋಡುತ್ತೀವಿ. ಅದನ್ನ ನೋಡಿದಾಗ ಅದನ್ನು ಚೆಕ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೀವಿ. ಇನ್ನು ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡಬಹುದು. ಬಂಜೆತನದ ಕುರಿತಾಗಿ ಯಾವುದೇ ರೀತಿಯ ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ನೀವು ಕರೆ ಮಾಡಬೇಕಾದಂತ ನಮ್ಮ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, 0800 ಇಂದ ಸ್ಟಾರ್ಟ್ ಆಗ್ತಕ್ಕಂಥ ನಂಬರ್ಗೆ ಕರೆಯನ್ನ ಮಾಡಿದ್ರೆ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ಡಾಕ್ಟರ್, ಕೆಲ ಹೆಣ್ಮಕ್ಳಿಗೆ ಪದೇ ಪದೇ ಅಬಾರ್ಟ್ ಆಗ್ತಾ ಇರುವಂತಹ ಒಂದು ಸಂಭವ ಉಂಟಾಗುತ್ತೆ, ಇದು ಯಾವ ಕಾರಣಕ್ಕೆ ಡಾಕ್ಟರ್? ಈಕೆ ಬ್ಯಾಡ್ ಆಬ್ಸ್ಟೆಟಿಕ್ ಹಿಸ್ಟ್ರಿ ಅಂತೀವಿ, ಪದೇ ಪದೇ ಅಬಾರ್ಟ್ ಆಗೋದಕ್ಕೆ ಕೆಲವೊಂದು ರೀಸನ್ಸ್ ಇದೆ. ಅಂದರೆ ಪುರುಷರಲ್ಲೂ ಕಾರಣಗಳಿರ್ತವೆ ಮತ್ತು ಹೆಣ್ಮಕ್ಳಿಗೆ ಕಾರಣ ಇರ್ತವೆ. ಹೆಣ್ಮಕ್ಳಿಗೆ ಕಾರಣ ಅಂತಂದರೆ ಅವರ ಬ್ಲಡ್ಡಲ್ಲಿ ದೋಷ ಇರೋದು, ಅಂದರೆ ಏನು ಆಟೋಇಮ್ಯೂನ್ ಡಿಸಾರ್ಡರ್ಸ್ ಅಂತ ಬರುತ್ತೆ. ಅಂದರೆ ಏನು, ಒಂದು ಮಗು ಎಂಬ್ರಿಯೋ ಆಗಿಬಿಟ್ಟು ಯುಟ್ರಸ್ ಬಂದು ಅಂಡ್ಕೋಬೇಕಾದ್ರೆ ರಿಜೆಕ್ಟ್ ಮಾಡುತ್ತೆ, ಅದು ಆಕ್ಟ್ ಆಸ್ ಎ ಫಾರಿನ್ ಬಾಡಿ ಅಂತಾರೆ. ಯಾಕಾಗುತ್ತೆ ಅಂದರೆ ಅವರ ಬಾಡಿಯಲ್ಲಿ ಕೆಲವೊಂದು ಡಿಸೀಸ್ ಇರುತ್ತೆ, ಆಟೋಇಮ್ಯೂನ್ ಡಿಸಾರ್ಡರ್ಸ್ ಅಂತೀವಿ. ಅದು SLE ಇರ್ಬೋದು, ರೂಮಟಿಕ್ ಆರ್ಥ್ರೈಟಿಸ್ ಇರ್ಬೋದು, ಅಥವಾ ಬೇರೆ ಆಟೋಇಮ್ಯೂನ್ ಡಿಸಾರ್ಡರ್ಸ್ ಇರ್ಬೋದು. ಏನಾಗುತ್ತೆ ಅಂದರೆ ಮಗು ಬಂದು ಅಂದ್ಕೊಂಡಾಗ ಸಡನ್ ಆಗಿ ಗಶ್ ಬ್ಲಡ್ ಬಂದ್ಬಿಡುತ್ತೆ, ಅದನ್ನು ಆಚೆ ತಳಕ್ಕೆ ಮಾಡುತ್ತೆ, ಸಪೋರ್ಟ್ ಅಪ್ ಮಾಡುತ್ತೆ. ಅದು ಏನಾಗುತ್ತೆ ಅಂದರೆ ಅಲ್ಲಿ ಇಮ್ಯೂನೊಲಾಜಿಕಲ್ ರಿಯಾಕ್ಷನ್ಸ್ ಆಗಿಬಿಟ್ಟು ಜಾಸ್ತಿ ಬ್ಲಡ್ ಬಂದ್ಬಿಟ್ಟು ಬ್ಲಡ್ ಬ್ಲೀಡಿಂಗ್ ಆಗ್ತಾ ಸ್ಟಾರ್ಟ್ ಆಗಿಬಿಡುತ್ತೆ. ಇದನ್ನು ನಾವು ಕಂಡುಹಿಡಿಬೇಕು. ಅದಕ್ಕೇ ಯಾರಿಗೆ ಬ್ಯಾಡ್ ಆಬ್ಸ್ಟೆಟಿಕ್ ಹಿಸ್ಟ್ರಿ ಇದೆಯೋ ವೈಫನ್ನು ಥರವಾಗಿ ಬ್ಲಡ್ ಚೆಕ್ ಮಾಡ್ತೀವಿ. ಅದರಲ್ಲಿ ಒಂದು, ಮತ್ತು ಎರಡನೇದು ಜೆನೆಟಿಕ್ ಡಿಫೆಕ್ಟ್ಸು. ಅಂದರೆ ಏನು, ಈಗ ತಾಯಿಯ ಜೀನಲ್ಲಿ ಜೀನ್ ಡಿಫೆಕ್ಟ್ಸ್ ಇದ್ದರೆ ಮಗುನೂ ಅದೇ ಹೋಗ್ತಾ ಇರುತ್ತೆ. ಅದರಿಂದ ಜೆನೆಟಿಕ್ ಡಿಫೆಕ್ಟ್ ಇದ್ದಾಗ ಅಬ್ನಾರ್ಮಲ್ ಎಂಬ್ರಿಯೋ ಬರುತ್ತಲ್ಲ, ಅದು ಆಚೆ ತೆಗೆಯಕ್ಕೆ ಹೋಗುತ್ತೆ.
ಅದು ನಾವು ಕಂಡುಹಿಡಬೇಕು. ಈಗ ಹೇಗೆ ಅಂದರೆ ತಾಯಿಯ ಕ್ಯಾರೆಟಪಿಂಗ್ ಮಾಡ್ತೀವಿ, ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಅಂದರೆ ಅವರು ತಾಯಿ ತಂದೆ ಮಾಡ್ತೀವಿ, ಅದು ಅವ್ರು ಮತ್ತೆ ತಾತೆ ತಂದೆ ಅಂದರೆ ಮೂರು ಜನ್ರೇಷನ್ಸಲ್ಲಿ ಎಲ್ಲಿಂದ ಟ್ರಾನ್ಸ್ಮಿಟ್ ಆಗ್ತಾ ಇದೆ ಅಂತ ನೋಡ್ತೀವಿ, ಯಾರು ಕ್ಯಾರಿಯರ್ ಇದ್ದಾರೆ ಅಂತ ನೋಡ್ಬೇಕು ಅದರಲ್ಲಿ, ಅದನ್ನು ಕಂಡುಹಿಡಬೇಕಾಗುತ್ತೆ. ಮೂರನೇದು ಈಗ ಹೇಳ್ದೀವಲ್ಲ ಬಸ್ಸಮ್ಮಗಿದೆ, ಸೆಪ್ಟಮ್ ಅಂತ ಬರುತ್ತೆ ಅಂದರೆ ಗೋಡೆ ಥರ ಅಡ್ಡಗೋಡೆ ಥರ ಇದ್ದರೆ ಅಥವಾ ಗರ್ಭಚರ ಚಿಕ್ಕದಿತ್ತು ಅಥವಾ ಕನ್ವರ್ಜೆಂಟ್ ಲ್ಯಾಟ್ರಲ್ ವಾಲ್ಸ್ ಅಂತಾರೆ, ಅಂದರೆ ನೀವು ಟಿ ಸೇಪ್ ಯುಟ್ರಸ್ ಅಂತೀವಿ, ಅದನ್ನು ನೋಡಬೇಕಾಗುತ್ತೆ. ಅದನ್ನೆಲ್ಲ ನಾವು ಸರ್ಜರಿ ಮುಖಾಂತರ ನಾವು ಕರೆಕ್ಟ್ ಮಾಡ್ಬೋದು, ಅದನ್ನು ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡೋದು. ಮತ್ತು ಪುರುಷರಲ್ಲಿ ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಇಂಡೆಕ್ಸ್ ಅಂದರೆ ಏನು ಅಬ್ನಾರ್ಮಲ್ ಸ್ಪರ್ಮ್ ಜಾಸ್ತಿ ಇದ್ದು ಡಿ ಎನ್ ಎ ತುಂಬ ಫ್ರಾಗ್ಮೆಂಟೆಡ್ ಆಯ್ತಂದರೆ ಆ ಸ್ಪರ್ಮ್ ಬಂದು ಎಗ್ ಜೊತೆ ಮೀಟ್ ಮಾಡಿದಾಗ ಎಂಬ್ರಿಯೋನು ಡಿಫೆಕ್ಟ್ ಇರುತ್ತೆ, ಅದರಿಂದ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ಕಾರಣಗಳನ್ನು ನಾವು ಕಂಡುಹಿಡಬೇಕು. ಬ್ಯಾಡ್ ಆಬ್ಸ್ಟೆಟಿಕ್ ಹಿಸ್ಟ್ರಿ ಅಂತಿದ್ದಾಗ ಅದನ್ನು ಕಂಡುಹಿಡಿದು ಆ ಬ್ಲಡ್ಡಲ್ಲಿ ದೋಷ ಇದೆಯಾ ಅಥವಾ ಯುಟ್ರಲ್ ಪ್ರಾಬ್ಲಮ್ ಇದೆಯಾ ಅಥವಾ ಪುರುಷಲ್ ಪ್ರಾಬ್ಲಮ್ ಇದೆಯಾ ಅಥವಾ ಇಡಿಯೋಪತಿಕ್ ಆದಂತೆ ಎಲ್ಲಾನು ಚೆನ್ನಾಗಿರುತ್ತೆ, ಯಾವುದೇ ರೀಸನ್ಸ್ ಗೊತ್ತಿರಲ್ಲ, ಅಂಥ ಟೈಮಲ್ಲೂ ಕೆಲವೊಂದು ಸೆಲೆಕ್ಟಿವ್ ಟ್ರೀಟ್ಮೆಂಟ್ ಕೊಟ್ಟರೆ ಅಥವಾ ಮಗು ಆದಾಗ 9 ತಿಂಗಳನ್ನು ಅವ್ರು ಅಲ್ಲೇ ಇಟ್ಕೊಂಡು ಹಾಸ್ಪಿಟಲ್ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಹೋದಂಗೆಲ್ಲ ನಾವು ಎಷ್ಟು ಡೆಲಿವರಿ ಮಾಡಿದೆ ಅಂದರೆ 10, 12 ಅಬಾರ್ಷನ್ ಆಗಿರೋರು, 9, 11 ಈ ಥರ ಆಗಿರೋಗೆಲ್ಲ ನಾವು ಮಕ್ಕಳು ಮಾಡಿಕೊಟ್ಟಿದ್ದೀವಿ. ಸೊ ಅದಕ್ಕೇ ಆ ಸ್ಪೆಷಲ್ ಇಂಟ್ರೆಸ್ಟ್ ಗ್ರೂಪ್ ಅಂತ ಇರುತ್ತೆ, ಅದಕ್ಕೆ ಅಂದರೆ ಬ್ಯಾಡ್ ಆಬ್ಸ್ಟೆಟಿಕ್ ಹಿಸ್ಟ್ರಿ ಅಂತ, ಅದಕ್ಕೆ ಸಪ್ರೇಟಾಗಿ ಓ ಪಿ ಡಿ ಮಾಡ್ತೀವಿ ನಾವು. ಆದರೆ ನಾವು ಡಿಸ್ಕಸ್ ಮಾಡಬೇಕಾದ್ರೆ ಪೇಷಂಟ್ ಬಂದಾಗ ನಮ್ಮಲ್ಲಿ ಎಂಬ್ರಾಲಜಿಸ್ಟ್ ಇರ್ತಾರೆ, ಮತ್ತು ನಾವು ಇರ್ತೀವಿ, ಮತ್ತು ಗೈನಕಾಲಜಿಸ್ಟ್ ಇರ್ತಾರೆ, ಮತ್ತು ಜನರೇಷನ್ ಇರ್ತಾರೆ, ಮೂರು ಜನ ಕೂತ್ಕೊಂಡು ಅದನ್ನು ಡಿಸ್ಕಸ್ ಮಾಡಿ ಮಾಡೋಂಥದ್ದು ಸಬ್ಜೆಕ್ಟ್ ಇದು. ಇದು ತುಂಬ ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಪಾಪ ತಾಯಿಗೆ ಮಗು ಆಗುತ್ತೆ ಬಟ್ 9 ತಿಂಗಳು ಕೈಗೆ ಬರಲ್ಲ, ಒಂಥರ ಇದೊಂಥರ ಏನಂದರೆ ತುಂಬ ಒಂಥರ ಡಿಪ್ರೆಸ್ಸಿಂಗ್ ಸ್ಟೇಜಲ್ಲಿ ಇರ್ತಾರೆ, ಭಯನೇ ಇರುತ್ತೆ ಅವರಿಗೆ, ಈ ಮಗು ಉಳಿತಾರ ನನಗೆ ಅಂತ ಅಷ್ಟು ಅಂದ ಆಸೆ ಅಂದರೆ ಒಂಥರ ಭಯ ಭಯದಿಂದ ಬರ್ತಾ ಇರ್ತಾರೆ ಅವರು, ಹೆಂಗಾದ್ರೂ ಮಾಡಿ ಉಳಿಸ್ಕೊಡಿ ಅಂತ ಬರ್ತಾರೆ. ಯಾಕೆಂದರೆ ಮಗು ಆಗದಿರೋದು ಬೇರೆ, ಮಗು ಆದ ಬಳಿಕ ಕಳ್ಕೊಳ್ತಿದ್ದಿಲ್ಲ, ತುಂಬ ಭಯದಿಂದ ಇರ್ತಾರೆ ಅವ್ರಿಗೆ, ಹೆಂಗಾದ್ರೂ ಮಾಡಿ ಏನಾದರೂ ಮಾಡಿ ನಮಗೆ ಟ್ರೀಟ್ಮೆಂಟ್ ಉಳಿಸ್ಕೊಡಿ ಅಂತ. ಈ ರೀತಿ ಅವ್ರು ಡಿಪ್ರೆಷನ್ ಸ್ಟೇಜ್ ಇರ್ತಾರೆ, ಅದನ್ನು ನಾವು ಅದನ್ನು ಸ್ಪೋರ್ಟಿವಾಗಿ ತೊಗೊಂಡು ಅವ್ರಿಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಮುಂದೆ ಮಕ್ಕಳು ಟ್ರೈ ಮಾಡೋಕ್ಕಿಂತ ಮುಂಚೆ ಈ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮ್ಗೆ ಆಗುತ್ತೆ ಅಂತ ಹೇಳ್ತೀವಿ. ಈಗ ನೋಡಿ ಬಸ್ಸಮ್ಮ ನೋಡಿ 4 ಅಭಾಷಣ ಆಗೋರಿಗೂ ಕಾಯ್ತಾ ಇದ್ದಾರೆ ಅವಳು, ಅಂದರೆ 4 ಸಲ ಪಾಪ ಅವಳು ಅಷ್ಟೊಂದು ಟ್ರಾಮಾ ತೊಗೊಂಡು ಬ್ಲೀಡಿಂಗ್ ಆಗಿ ಮತ್ತೆ ಹೋಗೋದು, ಅಬಾರ್ಷನ್ ಮಾಡ್ಕೊಳ್ಳೋದು, ಬರೋದು. ನೋಡಿ ಇದರಿಂದ ತಾಯಿ ಹೆಲ್ತ್ ತುಂಬ ಇದಾಗುತ್ತೆ ಹೊರತು ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೋಬೇಕು, ಮತ್ತು ಅದಕ್ಕೆ ಎಕ್ಸ್ಪರ್ಟೀಸ್ ಇರಬೇಕು, ಕಂಡುಹಿಡಬೇಕು ಡಾಕ್ಟ್ರು ಯಾವ ರೀತಿಯಿಂದ ಇದು ಟ್ರೀಟ್ಮೆಂಟ್ ಮಾಡಬೇಕು ಅಂತ. ಅದಕ್ಕೆ ನಮ್ಮಲ್ಲಿ ಒಂದು ಟೀಮ್ ಇರೋದ್ರಿಂದ ವರ್ಧಾನಲ್ಲಿ ಈ ಬ್ಯಾಡ್ ಆಬ್ಸ್ಟೆಟಿಕ್ ಹಿಸ್ಟ್ರಿ ಅನ್ನೋದು ತುಂಬ ಈಸಿಯಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ. ವೀಕ್ಷಕರೇ, ಯಾವುದೇ ರೀತಿಯ ಮುಜುಗರ ಇಲ್ದಿರ, ನಾಚಿಕೆ ಇಲ್ದಿರ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಬಹುದು. ಒಂದು ಥೈರಾಯ್ಡ್ ಇಂದ ಏನಾದರೂ ಬಂಜೆತನ ಉಂಟಾಗಿದೆಯಾ ಅಥವಾ ಬಿಪಿ ಶುಗರ್ ಇಂದ ಆಗಿರಬಹುದು, ಈ ರೀತಿ ಸಮಸ್ಯೆಗಳಿಂದ ಏನಾದರೂ ಬಂಜೆತನ ಉಂಟಾಗಿದೆ, ಎಷ್ಟೋ ಜನಕ್ಕೆ ಇರುತ್ತೆ ಬಂಜೆತನ ಅನ್ನೋದು ಒಂದು ದೊಡ್ಡ ಕಾಯಿಲೆ ಅಂತ. ಆದರೆ ಈ ಒಂದು ಬಂಜೆತನ ಅನ್ನೋದು ಒಂದು ಸಮಸ್ಯೆ ಅಷ್ಟೇ, ಅದನ್ನ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು, ನಾವು ಮಕ್ಕಳನ್ನ ಯಾವ ರೀತಿ ಮಾಡ್ಕೊಳ್ಬಹುದು. ವರ್ಧನ ಐ ವಿ ಎಫ್ ಸೆಂಟರ್ನಲ್ಲಿ ಮಕ್ಕಳನ್ನ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಒಂದು ಯೂಸ್ಫುಲ್ ಆದಂತಹ ಒಂದು ವಿಷಯಗಳಿದೆ, ಸಂಗತಿಗಳಿದೆ, ಎಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಬೇಕು ಎಂಬಾದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾರಂತ ನಂಬರ್ಗೆ ಕರೆಯನ್ನು ಮಾಡಿ ನೇರವಾಗಿ ಡಾಕ್ಟರ್ ಬಳಿ ಮಾತನಾಡಬಹುದು. ಮತ್ತೊಂದು ಕರೆ ಇದೆ, ಮಾತನಾಡಿಸೋಣ. ಹಲೋ, ಹಲೋ, ನಮಸ್ತೆ. ಹಲೋ, ನಮಸ್ತೆ. ನನ್ನ ರೂಪ ಮಾತಾಡ್ತೀನಿ ಮೇಡಮ್. ಮಾತಾಡಿ, ಡಾಕ್ಟರ್ ಇದ್ದಾರೆ. ಹಲೋ ಸರ್, ನನಗೆ 6 ವರ್ಷ ಆಯ್ತು ಮದ್ವೆ ಆಗಿ, ಮಗು ಇಲ್ಲ. ತುಂಬಾ ಕಡೆ ಟ್ರೀಟ್ಮೆಂಟ್ ನೋಡಿದ್ದೀವಿ, ಲಾಸ್ಟ್ ಆಗಿ ನಾನು ನೋಡಿದೆ, ಅಲ್ಲಿ ಬಂದು ಟ್ಯೂಬ್ ಟೆಸ್ಟ್ ಮಾಡ್ಬೇಕಂತ ಹೇಳಿದ್ರು. ಟ್ಯೂಬ್ ಟೆಸ್ಟ್ ಮಾಡಿದೆ, ಎಲ್ಲ ಮಾಡಿದಾಯ್ತು. ಲಾಸ್ಟ್ ಟ್ಯೂಬ್ ಟೆಸ್ಟ್ ಅದ್ರಲ್ಲಿ ಬಂದು ಏನ್ ಹೇಳಿದ್ರು, ನೀರಿದೆ. ಐ ವಿ ಮಾಡದೆ ಸಕ್ಸಸ್ ಆದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಓಕೆ, ಅದೊಂದು. ಆಮೇಲೆ ನನ್ಗೆ ಬಂದು ಶುಗರ್ ಇದೆ, ಯೂರಿನ್ ಶುಗರ್ ಇದೆ ಸರ್. ಓಕೆ, ಅದು ಕಂಟ್ರೋಲೇ ಆಗ್ತಾ ಇಲ್ಲ. ಅವ್ರು ಏನ್ ಹೇಳೋದು, ಡಯಾಬಿಟಿಸ್ ಇದ್ದಾಗ ಕಂಟ್ರೋಲ್ ಮಾಡ್ಕೋಬೇಕಮ್ಮ, ಇನ್ಸುಲಿನ್ ತಗೋಬೇಕಾಗತ್ತೆ, ಮಾತ್ರೆ ತಗೋಬೇಕಾಗತ್ತೆ, ಡಯಟ್ ಎಲ್ಲ ಚೇಂಜ್ ಮಾಡ್ಬೇಕಾಗತ್ತೆ. ಅದೇ ಅವ್ರು ಏನ್ ಹೇಳಿದ್ರು ಅಂತೆ, ನೀವು ಶುಗರ್ ಡಾಕ್ಟರ್ ನೋಡಿ ಅಂತ ಹೇಳಿದ್ರು. ಅದು ನಾನು ನೋಡ್ತಾ ಇದ್ದೆ ಚಿನ್ಮಯ ಹಾಸ್ಪಿಟಲ್ ಅಲ್ಲಿ. ಅಲ್ಲಿ ನೋಡಿದಕ್ಕೆ ಅವರು ಇನ್ಸುಲಿನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ಈ ಡಾಕ್ಟರ್ ಏನ್ ಹೇಳ್ತಾರೆ, ಗರ್ಭಗುಡಿಯಲ್ಲಿ ನೀವು ಇನ್ಸುಲಿನ್ ತಗೊಂಡ್ರು 100% ಹೇಳಕ್ ಆಗಲ್ಲ. ಇಲ್ಲಮ್ಮ, ಒಂದ್ ಕೆಲಸ ಮಾಡಿ, ನಮ್ ಸೆಂಟರ್ ಅಲ್ಲೇ ಬಾಣಸವಾಡಿಲಿದೆ, ನೀವು ಬಂದು ಮೀಟ್ ಮಾಡಿ. ಅಲ್ಲಿಂದ 1 ಕಿಲೋಮೀಟರ್ ನಿಮ್ಮ ರಿಪೋರ್ಟ್ಸ್ ಅನ್ನು ತಗೊಂಬನ್ನಿ. ಆ ರಿಪೋರ್ಟ್ ತಗೊಂಡು ನೋಡಿಕೊಂಡು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ಮಾತಾಡ್ತೀನಿ. ಇದಕ್ಕೆ ಚಾಲೆಂಜಿಂಗ್, ಯಾಕೆಂದರೆ ನಮ್ಮಲ್ಲಿ ಈ ರೀತಿ ಕೇಸ್ಗಳು ಅನ್ಕಂಟ್ರೋಲ್ ಶುಗರ್ ಇರೋದು ತುಂಬ ಬರ್ತಾರೆ. ಇದು ನಮ್ಮ ಕೆಲಸ ಏನು, ಆ ಚಾಲೆಂಜಿಂಗ್ ತೊಗೊಂಡೇ ಮಾಡೋದು. ಈಗ ಶುಗರ್ ಆ 100% ಮಾಡಿ ತೋರಿಸ್ಬೇಕು, ಈಗ ಆಗೋದಿಲ್ಲ ಅಂತ ಹೇಳೋದಿಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂತ ಅದು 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 ನಿರ್ಧಾರ ಇರಬೇಕು. ನಾವು ಇರೋದೇನಕ್ಕೆ ಇಲ್ಲಿ, ಅಫ್ಕೋರ್ಸ್ ಎಷ್ಟೇ ಶುಗರ್ ಅನ್ಕಂಟ್ರೋಲ್ ಇರಲಿ, ಎಸ್ ಪ್ರಯತ್ನ ಪಡ್ತೀನಿ ಅಂತ ಅನ್ನೋದು ಫಸ್ಟ್ ಒಂದು ಮೋಟೋ. ಆಮೇಲೆ ಪಾಸಿಟಿವ್ ಆದಾಗ ಆ ಶುಗರನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ನಿಮಗೆ
ಅಡ್ಮಿಷನ್ ಮಾಡ್ಕೊಂಡೆ ಮಾಡಬೇಕಾಗುತ್ತೆ ಅನ್ನಸಲಿ ಅಥವಾ ಮನೆಯಿಂದನೇ ಕಂಟ್ರೋಲ್ ಮಾಡ್ತಾ ಹೋಗ್ತೀವಿ ಅಥವಾ ಓಪಿಡಿ ಬೇಸ್ ಮೇಲೆ ಅಥವಾ ಈ ರೀತಿ ಕಮ್ಯುನಿಕೇಶನ್ ಮಾಡ್ತೀವಿ ನಮ್ಮ ಫಿಸಿಷಿಯನ್ ಜೊತೆಗೆ ಡಯಾಬಿಟಿಸ್ ಜೊತೆಗೆ ನಾವು ಇಲ್ಲ ಒಂದು ಟೀಮ್ ಮಾಡ್ಕೊಂಡೆ ಮಾಡಬೇಕು. ಯಾವುದೇ ನೋಡಿ ಅಲೋನ್ ಟ್ರೀಟ್ಮೆಂಟ್ ತಗೊಳಕ್ಕೆ ಹೋಗ್ಬಿಡಿ. ಒಂದು ಟೀಮ್ ಅಲ್ಲಿ ವರ್ಕ್ ಅನ್ ಮಾಡಿದಾಗ ಆ ಟೀಮ್ ಎಫರ್ಟ್ ಇದೆಲ್ಲ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ರಿಪೋರ್ಟ್ಸ್ ಅನ್ನು ತಗೊಂಡ್ಬಂದು ತೋರಿಸಿದಾಗ ಇನ್ನೂ ಮಾಹಿತಿ ಕೊಡ್ತೀನಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ. ತಮ್ಮ ಹೆಸರು? ಕವಿತಾ ಅಂತ. ಮಾತನಾಡಿ, ಡಾಕ್ಟರ್ ಇದ್ದಾರೆ. ಹಲೋ ಕವಿತಾ, ಹೇಳಿ. ಸರ್, ನಮ್ಮ ಮದುವೆ ಆಗಿ ಆಯ್ತು. ಸ್ಟಾರ್ಟಿಂಗ್ ಅದು ಒಂದು ಮದುವೆ ಆಗಲ್ಲ 8 ತಿಂಗಳು ಅಂತ ಮುಟ್ಟು, ಅದೇ ಸ್ವಲ್ಪ ಒಂದು 2 ತಿಂಗಳು 3 ತಿಂಗಳು ಆಯ್ತಿತ್ತು. ಬಟ್ ಮದುವೆ ಆದ್ಮೇಲೆ ಕರೆಕ್ಟ್ ಆಗಿ ತಿಂಗಳಿಗೆ 25 ದಿವಸಕ್ಕಂಗ ಆಯ್ತಿತ್ತು. ಬಟ್ ಇವಾಗ ನವೆಂಬರ್ ಇಂದ ಏನಾಯ್ತದೆ, 3 ತಿಂಗಳಿಗೆ 2 ತಿಂಗಳಿಗೆ ಆಯ್ತೈತೆ. ಓಕೆ, ಎಷ್ಟು ವಯಸ್ಸಮ್ಮ ನಿಮ್ದು? 36. ನೋಡಿಮ್ಮ, ಇನ್ನೂ ಕಾಯಕ್ ಹೋಗ್ಬೇಡಿ. ಮಕ್ಕಳು ಬೇಕಂದ್ರೆ ನಿಮ್ದು ಪೀರಿಯಡ್ ಚೆನ್ನಾಗಿ ಇರೆಗಟ್ಟೆ ಆಗ್ತಾ ಇದೆ, ವಯಸ್ಸಾದಂಗೆಲ್ಲ ಎಲ್ರಿಗೂ ಇದೇ ರೀತಿ ಪ್ರಾಬ್ಲಮ್ ಇರುತ್ತೆ. ದಯವಿಟ್ಟು ನೀವು ಮನೇಲೆ ಹಾಗೆ ಇರ್ಬೇಡಿ. ನಿಮ್ಮ ರಿಪೋರ್ಟ್ ಅಲ್ಲ, ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ತೇವೆ. ಗರ್ಭಕೋಶದಲ್ಲಿ ಏನೋ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ ಅಂತ ಬಂತು. ಇರ್ಲಿಮ್ಮ, ಅದು ಗರ್ಭಕೋಶದ ಪ್ರಾಬ್ಲಮ್ ಇದ್ರೂ ಪರವಾಗಿಲ್ಲ. ನಿಮಗೆ ಟ್ರೀಟ್ಮೆಂಟ್ ಆಗಿ ಸೀರಿಯಸ್ ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ. 36 ವಯಸ್ಸಾಗಿದೆ. ನೀವು ನಿಮ್ಮ ಯಜಮಾನರು ಇಬ್ರು ಒಟ್ಟಿಗೆ ಬನ್ನಿ. ರಿಪೋರ್ಟ್ ತಗೊಂಡ್ಬಂದಾಗ ಮತ್ತೆ ಮಾಹಿತಿ ಕೊಡ್ತೀನಿ, ಏನ್ ಮಾಡ್ಬೇಕು, ಯಾಕೆ ಆಗಿಲ್ಲ, ಹೇಗ್ ಮಾಡಿದ್ರೆ ಬೇಗ ಆಗುತ್ತೆ, ಎಷ್ಟು ಮಟ್ಟಿಗೆ ನಿಮ್ಗೆ ಸಕ್ಸಸ್ ಆಗುತ್ತೆ ಎಲ್ಲ ಹೇಳ್ತೀನಮ್ಮ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್, IVF ಚಿಕಿತ್ಸೆಯಿಂದ ಜನಿಸತಕ್ಕಂತ ಮಕ್ಕಳು ನಾರ್ಮಲ್ ಆಗಿ ಜನಿಸತಕ್ಕಂತ ಮಕ್ಕಳಿಗೆ ಇರುವಂತಹ ವ್ಯತ್ಯಾಸಗಳೇನು ಡಾಕ್ಟರ್? ಖಂಡಿತವಾಗಿಯೂ ನೋಡಿ, ವರ್ಲ್ಡ್ ಇಲ್ಲಿವರೆಗೂ 1978 ಇಂದ ಎಷ್ಟೊಂದು ಮಿಲಿಯನ್ ಬೇಬೀಸ್ ಬಾರ್ನ್ ಆಗಿದೆ. ಯಾವುದೇ ರೀತಿಯ ಏನೋ ಚೇಂಜಸ್ ಏನಿಲ್ಲ. ಬುದ್ಧಿಮಾನ್ಯತೆ ಆಗೋದು ಅಥವಾ ಡಿಫೆಕ್ಟಿವ್ ಬೇಬಿ ಬರೋದು, ಎಷ್ಟು ಜನರಲ್ ಪಬ್ಲಿಕ್ ಇದೆಯೋ ಅಷ್ಟೇ ಇದರಲ್ಲಿದೆ. ಮತ್ತೆ ತಪ್ಪು ಒಂದು ಕಲ್ಪನೆ ಅಂದ್ರೇನು, ಈ ಟೆಸ್ಟ್ ಬೇಬಿ ಮಾಡೋದ್ರಿಂದ ಬುದ್ಧಿಮಾನ್ಯತೆ ಹುಡುತ್ತೆ ಮಕ್ಕಳು, ಆ ಥರ ಏನಿಲ್ಲ. ನಮ್ಮಲ್ಲಿ ಈಗ 23-24 ವರ್ಷದಿಂದ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ನಿಮಗೆ ಅನಮಲಸ್ ಬೇಬೀಸ್ ಬರುತ್ತೆ, ಇದರಲ್ಲೂ ಜನರಲ್ ಪಬ್ಲಿಕ್ಲಿ ಎಷ್ಟಿದೆಯೋ ಅಷ್ಟೇ ಇದರಲ್ಲೇ ಇರುತ್ತೆ. ಬಟ್ ಈ ಟೆಸ್ಟ್ ಬೇಬಿ ಮಾಡೋದ್ರಿಂದ ಅದು ಸಪ್ರೇಟಾಗಿ ಜಾಸ್ತಿ ಆಗುತ್ತೆ ಅಂತ ಯಾವುದೂ ಇಲ್ಲ. ಮತ್ತು ಎಲ್ಲ ಬೇಬೀಸು, ಇನ್ಫ್ಯಾಕ್ಟ್ ದೀಸ್ ಬೇಬೀಸ್ ಆರ್ ಕಾಲ್ಡ್ ಐಸ್ ಬೇಬೀಸ್ ಅಥವಾ ಫ್ರೋಜನ್ ಎಂಬ್ರಿಯೋ ಬೇಬೀಸ್ ಅಂತೀವಿ. ದೇ ಆರ್ ಶಾರ್ಪ್, ಮತ್ತು ಟೆಕ್ನಿಕಲಿ ದೇ ಆರ್ ವೆರಿ ಈಕ್ವಲನ್ ಟು ದಿ ಜನರಲ್ ಅಂದರೆ ನಾರ್ಮಲ್ ಪ್ರೆಗ್ನೆನ್ಸಿ ಆಗುತ್ತೆ ಆ ರೀತಿ ಮಕ್ಕಳು ಇರ್ತಾರೆ. ಇಲ್ಲಿವರೆಗೂ ಎಷ್ಟೊಂದು ಬೇಬೀಸ್ ಡೆಲಿವರಿ ಆಗಿದೆ. ಫಸ್ಟ್ ಬೇಬಿ ವರ್ಲ್ಡಲ್ಲಿ ಡೆಲಿವರಿ ಆಗಿವೆ, ಅವಳಿಗೂ ಮಕ್ಕಳಾಗಿದ್ದಾರೆ, ಅವ್ರ ಮಕ್ಕಳು ಪ್ಲಸ್ ಆ ಮಗು ಆಗಿದ್ದು. ಯಾವುದೇ ಮೆಂಟಲ್ ರಿಟಾರ್ಡೇಷನು, ಯಾವುದೇ ಡಿಫೆಕ್ಟ್ಸು ಇಲ್ಲ. ಮತ್ತು ನೀವು ಚಿಂತೆನೇ ಮಾಡಬೇಡಿ, ಇದ್ರ ಬಗ್ಗೆ ಸೈನ್ಸು ತುಂಬ ಪ್ರೂವ್ ಆಗಿದೆ. 28-30 ವರ್ಷ ಆಗಿದೆ ಇವಾಗ, ಎಲ್ಲಾನು ಎಷ್ಟೊಂದು ಜನ್ರೇಷನ್ಸ್ ಆಗಿದೆ ಡೆಲಿವರಿ ಆಗಿ. ಯಾವುದು ಅದ್ರ ಮಟ್ಟಿಗೆ ಸೆಕೆಂಡ್ ಥಾಟೇ ಇಲ್ಲ. ಟೆಸ್ಟ್ ಬೇಬಿ ಮಾಡೋದ್ರಿಂದ ಅಥವಾ ಬಂದ ತನಕ್ಕೆ ಯಾವ್ದು ಮಾತ್ರೆ ಕೊಡ್ತೀವಿ ಅದರಿಂದ ನಮಗೆ ಡಿಫೆಕ್ಟಿವ್ ಬೇಬಿ ಬರುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ, ಎಲ್ಲ ತಪ್ಪು ಕಲ್ಪನೆ. ಮತ್ತೆ ಮಾಡಬೇಕಾದ್ರೂ ಯಾರ್ದು ಎಗ್ ಇರುತ್ತೆ, ಯಾರ್ದು ಸ್ಪರ್ಮ್ ಇರುತ್ತೆ, ಅವ್ರದ್ದು ಮಾತ್ರ ತಗೊಳ್ತೀವಿ. ಮತ್ತೆ ಈ ರೀತಿ ಬೇರೆಯವ್ರು ತಗೊಳ್ಳೋದು, ಬೇರೆ ಮಾಡೋದು ನಿಮಗೆ ಕನ್ಸೆಂಟ್ ಇಲ್ಲದೇ ಯಾವತ್ತೂ ಮಾಡೋದಿಲ್ಲ. ಅದೊಂದು ತಪ್ಪು ನಂಬಿಕೆ ಇರುತ್ತೆ. ಅಂದರೆ ಏನಂತಾರೆ, ನಿಮ್ಮ ಬೇಬಿಲಿ ಮಾಡಿದಾಗ ನಮ್ಗೆ ಹೇಳ್ದೆ ಕೇಳ್ದೆ ಹಾಕ್ತಾರೆ ಬೇರೆಯವ್ರದ್ದು, ಅದು ಯಾವತ್ತೂ ಸಾಧ್ಯ ಇಲ್ಲ. ನಮ್ಮ ಸೆಂಟ್ರಲ್ಲಿ ಕನ್ಸೆಂಟ್ ಅಂದ್ರೇನು, ಇನ್ಫಾರ್ಮ್ ಅಂದ್ರೆ ಮುಂಚೆನೆ ಹೇಳ್ತೀವಿ ನಿಮ್ದು ಹಿಂಗಿದೆ, ಇದು ಬೇಕಾ ಅಂತ. ನಿಮ್ದು ಇಲ್ಲ ಅಂದ್ರೆ ನಿಮ್ದು ಬೇರೆ ಮಾಡ್ಕೊಳ್ತೀರಾ ಅಂತ ಹೇಳ್ತೀವಿ, ಅವಾಗ ಮಾತ್ರ ಮಾಡ್ತೀವಿ. ಇಲ್ಲ ಅಂದ್ರೆ ಸ್ವತಃ ನಿಮ್ದು ಎಗ್ಗು ಮತ್ತು ನಿಮ್ಮ ಸ್ಪರ್ಮ್ ಅನ್ನು ಎಂಬ್ರಿಯನ್ ಮಾಡಿಬಿಟ್ಟು ಅದು ಸ್ಟೋರ್ ಮಾಡಿ 10 ವರ್ಷ ನಿಮ್ಗೆ ಬಂದ್ರೂ ಅದೇ ಎಂಬ್ರಿಯನ್ ನಿಮಗೆ ಕೊಡ್ತೀವಿ, ಹೊರತು ಬೇರೆ ಎಂಬ್ರಿಯನ್ ಯಾರಿಗೂ ಕೊಡಲ್ಲ. ಮತ್ತೆ ಅದನ್ನು ಡಿಸ್ಕಾರ್ಡ್ ಮಾಡಬೇಕಾದ್ರೆ ನಿಮ್ಮ ಪರ್ಮಿಷನ್ ತೊಗೊಂಡೇ ಡಿಸ್ಕಾರ್ಡ್ ಮಾಡ್ತೀವಿ. ಆ ರೀತಿಯ ಸಿಸ್ಟಮ್ ಇರೋದು ತುಂಬ ನೀಟಾಗಿ ಕೌನ್ಸಿಲಿಂಗ್ ಮಾಡಿ ಟ್ರಾನ್ಸ್ಪರೆನ್ಸಿಯನ್ನು ಮೇಂಟೈನ್ ಮಾಡ್ತೀವಿ. ಯಾವುದೇ ಒಂದು ಸ್ಕ್ಯಾನಿಂಗ್ ಮಾಡಬೇಕಾದ್ರೂ ಮತ್ತು ಟ್ರೀಟ್ಮೆಂಟ್ ಕೊಡಬೇಕಾದ್ರೂ ಹಸ್ಬೆಂಡ್ ವೈಫನ್ನು ಡಿಸ್ಕಸ್ ಮಾಡೇ ಮಾಡ್ತೀವಿ. ಮತ್ತು ನಾವು ಏನಿ ಸರ್ಜರಿ ಮಾಡಬೇಕಾದ್ರೂ ಟ್ರಾನ್ಸ್ಪರೆಂಟ್ ಆಗಿರ್ತೀವಿ, ಮತ್ತು ಅವ್ರು ಡೈರೆಕ್ಟ್ ತೋರಿಸ್ತೀವಿ ಈ ರೀತಿ ಇದೆ ನೋಡಿ, ಹಿಂಗಿದೆ ತೊಂದರೆ ನಿಮ್ದು, ನಿಮ್ಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಇದರಿಂದ ಪೇಷಂಟ್ ಎಷ್ಟೋ ಜನ ಖುಷಿ ಖುಷಿಯಾಗಿ ಅದನ್ನು ಮಾಡಿಕೊಂಡು ಈ ಥರ ನಮಗೆ ಎಲ್ಲಿಗೆ ಎಕ್ಸ್ಪ್ಲೈನ್ ಮಾಡಿಲ್ಲ. ಮತ್ತು ಆ ಟ್ಯೂಬಲ್ ಬ್ಲಾಕ್ ಇರೋದನ್ನು ಹೇಗೆ ಓಪನ್ ಮಾಡ್ತೀವಿ, ಮತ್ತು ಗರ್ಭಚಿಲ್ಲೆ ಗೋಡೆ ಇರೋದ್ರಿಂದ ಹೇಗೆ ಕಟ್ ಮಾಡ್ತೀವಿ, ಅಥವಾ ಗಡ್ಡೆ ಇರೋದನ್ನು ಹೇಗೆ ತೆಗಿತೀವಿ, ಇದನ್ನೆಲ್ಲ ಮಾಡ್ತೀವಿ. ಮತ್ತು ಟೆಸ್ಟ್ ಬೇಬಿ ಮಾಡಬೇಕಾದ್ರೂ ಈಚ್ ಅಂಡ್ ಮಂತ್ ಎವ್ರಿ ಟೈಮ್ ಅವ್ರು ಸ್ಕ್ಯಾನಿಂಗ್ ಮಾಡಿದಾಗ ಎಷ್ಟು ಹೆಗ್ ಬರ್ತಾ ಇದೆ, ಹೆಂಗೆ ಬರ್ತಾ ಇದೆ, ರೆಸ್ಪಾನ್ಸ್ ಹೆಂಗೆ ಆಗ್ತಾ ಇದೆ, ಮತ್ತು ಎಗ್ಗು ತೆಗೆದಾಗೂ ಇಷ್ಟರ ಮಟ್ಟಿಗೆ ಕ್ವಾಲಿಟಿ ಇದೆ, ಈ ರೀತಿ ನಂಬರ್ ಆಫ್ ಎಗ್ಸ್ ಇದೆ, ನಂಬರ್ ಆಫ್ ಎಗ್ಸ್ ಇದರಿಂದ ನಿಮ್ಗೆ ಎಂಟು ಯೂಸರ್ಸ್ ಇಷ್ಟಿದೆ, ಮತ್ತು ಸೆಕೆಂಡ್ ಡೇ ಹೇಗೆ ಎಂಬ್ರೆ ಬಂತು, ಥರ್ಡ್ ಡೇ ಹೇಗೆ ಬಂತು, ಫಿಫ್ತ್ ಡೇ ಹೇಗಿದೆ. ನಮ್ಮ ಸೆಂಟ್ರಲ್ಲಿ ಎಲ್ಲಾನು ಟ್ರಾನ್ಸ್ಪೋರ್ಟ್ ಆಗಿರೋದ್ರಿಂದ ಅವ್ರಿಗೆ ಯಾವುದೇ ಸೆಕೆಂಡ್ ಕನ್ಫ್ಯೂಷನ್ ಬೇಡ. ಮತ್ತು ಒಂದು ಮನೆ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಾಗ ಆ ಥರ ಇಲ್ಲ. ಒಂದ್ಸಲಿ ನಿಮಗೆ ನೀಟಾಗಿ ತೋರಿಸಿದಾಗ ತುಂಬ ಕಾನ್ಫಿಡೆನ್ಸ್ ಬರುತ್ತೆ, ಮತ್ತು ನಂಬಿಕೆ ಅನ್ನೋದು ನಮ್ಮದು ಟೆಸ್ಟ್ ಇಂಪಾರ್ಟೆಂಟು. ಮತ್ತು ಸಕ್ಸಸ್ ಬೇರೆ ಥರ, ನಂಬಿಕೆ ಇಟ್ಕೊಂಡು ಬಂದವರಿಗೆ ಆಬ್ವಿಯಸ್ಲಿ
ಒಂದು ಸರೆಂಡರ್ ಆಗ್ಬಿಡ್ತಾರೆ ನೋಡಿ. ಈಗ ಹೆಂಗೆ ನಾವು ದೇವರ ಗುಡಿಗೆ ಹತ್ರ ಹೋದಾಗ ಅವ್ರು ದೇವ್ರು ಏನೇ ಹೇಳಿ ನಂಬ್ ಕಟ್ಕೊಂಡು ಹೋಗ್ತೀವಿ, ಅದೇ ರೀತಿ ನಮ್ಮ ಸೆಂಟ್ರಲ್ಲಿ ಬರ್ತಾರೆ. ಅದಕ್ಕೆ ವರದಾನ ಅಂತ ಇಟ್ಟಿರೋದು, ಗಿಫ್ಟ್ ಫಾರ್ ಲೈಫ್ ಅಂತ. ಅಂದ್ರೆ ನೀವು ವರ ಕೊಡೋರು, ನೀನು ನಮ್ಮ ಕೆಲಸ ಮಾಡೋದು ಇನ್ನೊಬ್ಬರಿಗೆ ಲೈಫ್ ಲಾಂಗ್ ವರ ಆಗಿರಲಿ ಅಂತ ನಾವು ಅದನ್ನ ವರದಾನ ಇಟ್ಟಿದ್ವಿ. ನಮ್ಮಲ್ಲಿ ಟೀಮ್ ವರ್ಕ್ ಮಾಡೋದ್ರಿಂದ ತುಂಬಾ ಎಲ್ಲರೂ ಫೋಕಸ್ ಆಗಿರ್ತೀವಿ. ಒಂದು ಟೀಮ್ ಅನ್ನ ಕ್ಯಾಲ್ಕುಲೇಟೆಡ್ ಆಗಿ ರಿಸ್ಕ್ ತಗೊಂಡು ಅದನ್ನ ಸಕ್ಸಸ್ ಅನ್ನ ಜಾಸ್ತಿ ಮಾಡಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೋ ಜನಕ್ಕೆ ಒಂದು ಅನುಮಾನ ಇದ್ದೇ ಇರುತ್ತೆ, ಪ್ರಶ್ನೆನೂ ಕಾಡ್ತಾ ಇರುತ್ತೆ. ಟೆಸ್ಟ್ ಟ್ಯೂಬ್ ಬೇಬಿಯಿಂದ ಹುಟ್ಟತಕ್ಕಂತ ಮಕ್ಕಳು ಏನಾದ್ರು ಬುದ್ಧಿಮಾಂದ್ಯ ಆಗಿರ್ತಾವ, ಮುಂದೆ ಏನಾದ್ರು ಸಮಸ್ಯೆ ಆಗುತ್ತಾ, ಅಥವಾ ಆರೋಗ್ಯವಾಗಿರುತ್ತಾ, ಎಲ್ಲದಕ್ಕೂ ಈಗ ಉತ್ತರವನ್ನ ಪಡ್ಕೊಂಡಿದ್ದೀರಾ ಅಲ್ವಾ ಡಾಕ್ಟರ್? ಇಷ್ಟೊತ್ತು ನಮ್ಮ ಮುಂದೆ ಇದ್ದು ಮಜ್ಜನದ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ಇನ್ನು ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜತನದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ರಲ್ಲ, ಮತ್ತೆ ಶನಿವಾರ ಸಂಜೆ 8 ಗಂಟೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ವಾಹಿನಿ. ನಮಸ್ಕಾರ.